Vishnu, Guru Deva Maheshwara, Guru Sakshat Param Brahma, Tasmai Shri Gurave Namaha, Saraswati Purana Nam Alayam Karunalayam, Namami Bhagavat Pada Shankaram Loka Shankaram, Shankaram Shankaracharyam Keshavam Badarayanam, Sutra Bhashyakatau Vande Bhagavantau Punah Punaha, Namami Gauda Padancha Shankaram Shri Sureshwaram, Swaminam Satchidanandam Indram Tam Jnana Rupine. Om Narayan Narayan. Prashna Yenittu Pramana Jnanavu Gurugalu Helidenandre Nanu Intavanu Endu Neevu Pramanadinda Tilkondiddadaru Shruti Pramanadinda Tilkondiddadaru Adu Ajnanave Aguttade Ekandre Aa Tilkondiddella ಅಧ್ಯಾಸಪೂರ್ವಕವೇ ಆಗಿದೆ. ತನ್ನಲ್ಲಿ ದೇಹ ಇಂದ್ರಿಯ ಮನಸ್ಸುಗಳನ್ನು ಸೇರಿಸಿಕೊಂಡು ಅದು ನಾನು ಎಂಬ ಬುದ್ಧಿಯಲ್ಲೇ ಎಂಬ ವೃತ್ತಿಯಲ್ಲೇ ನೀವು ಏನೇ ತಿಳ್ಕೊಳ್ಳಲಿ ಅಧ್ಯಾಸ ಒಳಗೇ ತಿಳ್ಕೊಳ್ತಾ ಇದ್ದೀರೇ ಹೊರತು ಅಧ್ಯಾಸ ಬಿಟ್ಟು ಆತ್ಮವನ್ನು ಯಥಾವತ್ತಾಗಿ ಯಥಾರ್ಥವಾಗಿ ತಿಳ್ಕೊಳ್ತಾ ಇಲ್ಲ. ಆಯಿತು, ಇದಕ್ಕೆ ಶಿಷ್ಯನ ಪ್ರಶ್ನೆ ಏನಂದರೆ ಅದೇನು ಶ್ರುತಿ ಪ್ರಮಾಣವನ್ನು ನೀವು ಅಜ್ಞಾನ ಎಂದು ಹೇಳಿಬಿಡ್ತಾ ಇದ್ದೀರಿ, ಪ್ರಮಾಣದಿಂದ ತಿಳ್ಕೊಂಡ ಜ್ಞಾನವು ಅಜ್ಞಾನವಾಗಿ ಬಿಡ್ತದ? ಮೊದಲು ಅಜ್ಞಾನ ಜ್ಞಾನ ಅಂದರೇನು, ಅಜ್ಞಾನ ಅಂದರೇನು? ಪ್ರಮಾಣವನ್ನು ಬಳಸುವಕ್ಕೆ ಮುಂಚೆ ಇರುವ ಸ್ಥಿತಿಯನ್ನು ಅಜ್ಞಾನ ಎಂದು ಹೇಳಿ, ಪ್ರಮಾಣವನ್ನು ಬಳಸಿದ ನಂತರ ಹುಟ್ಟಿರುವುದು ಜ್ಞಾನ ಎಂದು ಹೇಳ್ತೀವಿ. ಅದು ಎಲ್ಲರಿಗೆ ಹೊಂದುತ್ತದೆ, ಎಲ್ಲರ ಅನುಭವದಲ್ಲೇ. ಆದರೆ ತಾವು ಹೇಳಿದ್ದೇನೆಂದರೆ ಗುರುಗಳೇ, ನೀವು ಹೇಳಿದ್ದು ಪ್ರಮಾಣವನ್ನು ಬಳಸಿದ ನಂತರನೂ ಯಾವುದು ಹುಟ್ಟುತ್ತದೋ ಅದು ಅಜ್ಞಾನದಲ್ಲೇ ಇದೆ. ಹಾಗಾದರೆ ಅಜ್ಞಾನ ಅಜ್ಞಾನ ಒಂದೇ ಆಗಿಬಿಟ್ಟಿತಲ್ಲ. ಪ್ರಮಾಣವನ್ನು ಬಳಸುವಕ್ಕೆ ಮುಂಚೆ ಯಾವುದಿತ್ತೋ ಪ್ರಮಾಣವನ್ನು ಬಳಸಿದ ನಂತರನೂ ನೀವು ಅಜ್ಞಾನ ಹೇಳಿಬಿಡ್ತಾ ಇದ್ದೀರಿ. ಹಾಗಾದರೆ ಎಲ್ಲವೂ ಪ್ರಮಾಣ ಅಪ್ರಮಾಣ ಒಂದೇ ಆಗಿಬಿಟ್ಟಿತು. ಆದ್ದರಿಂದ ಜ್ಞಾನವೆಂದರೇನು ಅಜ್ಞಾನವೆಂದರೇನು ವ್ಯತ್ಯಾಸ ಹೇಗೆ ಗೊತ್ತಾಗಬೇಕು? ಎರಡೂ ಒಂದೇ ಆಗಿಬಿಟ್ಟಿತು ಅಂದರೆ ಎಲ್ಲವೂ ಅಜ್ಞಾನವೇ ಆಯಿತು. ಆದ್ದರಿಂದ ವ್ಯವಹಾರ ಕಷ್ಟವಾಗ್ತದೆ, ವ್ಯವಹಾರದಲ್ಲಿ ಯಾವುದೇನೋ ಗೊತ್ತಾಗಲ್ಲ. ಕಣ್ಣು ತೆಗೆದು ನೋಡಿದ ನಂತರನೂ ಕಣ್ಣು ತೆರೆಯುವಕ್ಕೆ ಮುಂಚೆ ಏನಿತ್ತೋ ಹಾಗೇ ಅಜ್ಞಾನವಾದರೆ ಎಲ್ಲವೂ ಅಜ್ಞಾನವೇ ಆಗಿಬಿಟ್ರೆ ವ್ಯವಹಾರದಲ್ಲಿ ಯಾವುದೂ ನಂಬಕ್ಕಾಗಲ್ಲ. ನಾನು ನೋಡ್ತಾ ಇದ್ದೀನೋ, ನನಗೆ ಗೊತ್ತಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲವೋ ಏನೂ ಗೊತ್ತಾಗಲ್ಲ, ಎಲ್ಲ ತಪ್ಪು ತಪ್ಪು ಆಗ್ತದೆ, ಏನು ಏನೋ ಎಲ್ಲ ಅಸ್ತವ್ಯಸ್ತ ಆಗಿಬಿಡ್ತದೆ. ಇದು ಶಿಷ್ಯನ ಪ್ರಶ್ನೆ. ಗುರುಗಳು ಹೇಳ್ತಾರೆ, ನಾನು ಹಾಗೆ ಹೇಳಲಿಲ್ಲ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೆ. ನಾನು ಹೇಳಿದ್ದೇನೆಂದರೆ ಈ ಎರಡು ಹಂತಗಳಿವೆ. ನೀವು ಪ್ರಮಾಣವನ್ನು ಬಳಸಿದಾಗ ಯಾವುದು ತಿಳಿಯುತ್ತದೋ ಅದು ಜ್ಞಾನವೇ, ಸಂದೇಹವಿಲ್ಲ. ಪ್ರಮಾಣವನ್ನು ಬಳಸಿದ ನಂತರ ಅಜ್ಞಾನ ಎಂದು ಹೇಳ್ತಾ ಇಲ್ಲ. ಕಣ್ಣು ತೆರೆಯುವಕ್ಕೆ ಮುಂಚೆ ಏನು ಗೊತ್ತೋ ಅದು ಅಜ್ಞಾನ, ಗೊತ್ತಂದರೆ ಏನು ಅನಿಸುತ್ತದೋ ಅದು ಅಜ್ಞಾನ. ಕಣ್ಣು ತೆರೆದ ನಂತರ ಕಂಡು ಬರುವುದರಿಂದ ಅದು ಜ್ಞಾನವೇ, ಅದರಲ್ಲಿ ಸಂದೇಹವಿಲ್ಲ. ನಾನು ಹೇಳಿದ್ದೇನೆಂದರೆ ಪ್ರಮಾಣ ಪ್ರಮೇಯ ಪ್ರಮಾತ ಎಂಬ ಒಂದು ಹಂತ ಇದೆಲ್ಲ, ಇದೆಲ್ಲ ಆತ್ಮಕ್ಕೆ ನಿಜವಲ್ಲ. ಆತ್ಮದಲ್ಲಿ ಒಂದು ತಪ್ಪು ತಿಳುವಳಿಕೆಯಿಂದಲೇ ಈ ಇಡೀ ಅವಸ್ಥೆ ತೋರ್ತಾ ಇದೆ. ಇದು ಹೇಗೆ ಅರ್ಥ ಮಾಡಿಕೊಳ್ಳಬೇಕಂದರೆ ಕನಸಿನ ಅವಸ್ಥೆ ನೋಡಿ. ಕನಸಿನಲ್ಲಿ ನೀವೊಬ್ಬ ವ್ಯಕ್ತಿಯಾಗಿದ್ದೀರಿ. ವ್ಯಕ್ತಿಯಾಗಿದ್ದು ನಿಮಗೆ ಇಂದ್ರಿಯಗಳು ಮನಸ್ಸಿತ್ತು, ಅವುಗಳ ಸಹಾಯದಿಂದ ಹೊರಗಿನ ಪ್ರಪಂಚವನ್ನು ತಿಳ್ಕೊಳ್ತಾ ಇದ್ದೀರಿ. ಇಂದ್ರಿಯ ಹೊರಗಿನದೇ ಆಗಲಿ ಹೇಗೆ ಆಗಲಿ, ಇಂದ್ರಿಯ ಮನಸ್ಸುಗಳಿಂದ ಕನಸಿನಲ್ಲಿರುವಾಗ ನೀವೇನು ತಿಳ್ಕೊಳ್ತೀರೋ ಅದೆಲ್ಲ ಜ್ಞಾನವೇ, ಸಂದೇಹವಿಲ್ಲ. ಪ್ರಮಾಣಗಳನ್ನು ಬಳಸುವಕ್ಕೆ ಮುಂಚೆ ಅಜ್ಞಾನ, ಪ್ರಮಾಣ ಬಳಸಿದ ನಂತರ ಜ್ಞಾನ ಎಂಬುದು ಕನಸಿನ ಪ್ರಪಂಚಕ್ಕೆ ಹೊಂದುತ್ತದೆ. ಉದಾಹರಣೆಗೆ ಕನಸಿನಲ್ಲಿ ನೀವು ನುಸಿಗತ್ತಲೆಯಲ್ಲಿ ಹಾವೆಂದು ತಿಳ್ಕೊಂಡರೆ ಅದು ತಪ್ಪು ತಿಳುವಳಿಕೆ, ಅದು ಅಜ್ಞಾನ. ಅಂದರೆ ತಪ್ಪು ತಿಳುವಳಿಕೆಯೇ ಅಜ್ಞಾನ ರೂಪ, ಹಾವೇ ಅಜ್ಞಾನದ ರೂಪವೇ ಹೊರತು ಹಾವಿನ ಕುರಿತು ಜ್ಞಾನ ಅಜ್ಞಾನ ಎರಡೂ ಇರಲ್ಲ. ಸಿ ಒಂದು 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 ಮಡಿಕೆ ಇದ್ದರೆ ಮಡಿಕೆ ನೋಡುವಕ್ಕೆ ಮುಂಚೆ ಅಜ್ಞಾನ, ನೋಡಿದ ನಂತರ ಜ್ಞಾನ. ಹೀಗೆ ನುಸಿಗತ್ತಲೆಯಲ್ಲಿ ಕಂಡು ಬರುತ್ತಿರುವ ಹಾವು, ಹಾವಿನ ಕುರಿತು ಜ್ಞಾನ ಅಜ್ಞಾನ ಎರಡು ಇರುತ್ತವೆ? ಇರಲ್ಲ. ಏಕೆ ಅಂದರೆ ಹಾವೇ ಅಜ್ಞಾನದ ರೂಪ.
ಹಾವೇ ಅಜ್ಞಾನದ ರೂಪ ಆದರೆ, ಹಾವು ಸತ್ಯವಸ್ತುವಾದರೆ, ನಿಜವಾಗಿರುವ ವಸ್ತುವಾದರೆ ಅದರ ಕುರಿತು ನಮಗೆ ಜ್ಞಾನ ಇರುತ್ತದೆ. ಜ್ಞಾನ ಯಾವ ವಸ್ತುವು ಕುರಿತು? ನಿಜವಾಗಿ ಇದ್ದ ವಸ್ತುವು ಕುರಿತು ಇರುವುದು ಜ್ಞಾನ. ಇದ್ದ ವಸ್ತುವು ತಿಳ್ಕೊಂಡರೆ ಜ್ಞಾನ, ತಿಳಿಯದಿದ್ದರೆ ಅಜ್ಞಾನ. ಇದು ಸರ್ಪ ಎಂಬುದು, ಹಾವೆಂಬುದು ಹಾವಿನ ಕುರಿತು, ಹಾವು ನನಗೆ ಗೊತ್ತಿಲ್ಲ, ಈಗ ಹಾವು ಗೊತ್ತಾಯಿತು, ಈಗ ಹಾವುನನ್ನು ತಿಳ್ಕೊಂಡೆ, ಹಾವಿನ ಕುರಿತು ನಿಮಗೆ ಜ್ಞಾನ ಉಂಟಾಗುತ್ತದೆ? ಹಾವಿನ ಕುರಿತು ಜ್ಞಾನ ಉಂಟಾಗಲ್ಲ. ಏಕೆ? ಹಾವಿನ ಕುರಿತು ಹಾವೆಂಬ ಬುದ್ಧಿ ಅಜ್ಞಾನ. ಅಜ್ಞಾನ ಅಂದರೆ ತಪ್ಪು ತಿಳುವಳಿಕೆ. ಹಾವಿನ ಕುರಿತು ಹಾವೆಂಬುದೇ ತಪ್ಪು ತಿಳುವಳಿಕೆ. ಹಾವೆಂಬ ತಪ್ಪು ತಿಳುವಳಿಕೆ ಯಾರ ಕುರಿತು? ನೋಡಿ, ಪುಸ್ತಕವನ್ನು ಪುಸ್ತಕವಾಗಿ ತಿಳ್ಕೊಂಡರೆ ಜ್ಞಾನ, ಪುಸ್ತಕವನ್ನು ಟೇಬಲಾಗಿ ತಿಳ್ಕೊಂಡರೆ ತಪ್ಪು ತಿಳುವಳಿಕೆ. ಆದರೆ ತಪ್ಪು ತಿಳುವಳಿಕೆ, ಪುಸ್ತಕವನ್ನು ನಾನು ಟೇಬಲ್ ಎಂದು ಬಟ್ಟೆ ಎಂದು ತಿಳ್ಕೊಂಡರೆ, ಪುಸ್ತಕವನ್ನು ಬಟ್ಟೆ ಎಂದು ತಿಳ್ಕೊಂಡರೆ, ಈ ಬಟ್ಟೆ ಎಂಬ ತಪ್ಪು ತಿಳುವಳಿಕೆ ಯಾರ ಕುರಿತು? ಪುಸ್ತಕ ಕುರಿತು ಅಲ್ಲವೇ? ಪುಸ್ತಕ ನಿಜವಾಗಿರುವ ವಸ್ತು, ನಿಜವಾಗಿರುವ ವಸ್ತುವು ಪುಸ್ತಕ ಕುರಿತು ಪುಸ್ತಕ ಎಂದು ತಿಳ್ಕೊಂಡರೆ ಜ್ಞಾನ, ಪುಸ್ತಕ ಕುರಿತು ಇದು ಬಟ್ಟೆ ಎಂದು ತಿಳ್ಕೊಂಡರೆ ತಪ್ಪು ತಿಳುವಳಿಕೆ. ಬಟ್ಟೆ ಎಂಬ ತಿಳುವಳಿಕೆ ಇದೆಲ್ಲ ಅದು ಏನು? ಅದೇ ಅಜ್ಞಾನ ಅಲ್ಲವೇ? ಹಾಗೆ ಹಾವು ಹಾವು ಹಾವೆಂಬುದು ನಿಜವಾಗಿದ್ದರೆ ಅದರ ಕುರಿತು ನಮಗೆ ಜ್ಞಾನವಿರುತ್ತಿತ್ತು. ಹಾವಿನ ಕುರಿತು ಹಾವೆಂಬ ಬುದ್ಧಿ ಅದು ಅಜ್ಞಾನ ರೂಪವೋ ಅಥವಾ ಜ್ಞಾನ ರೂಪವೋ? ಹಾವೆಂಬ ಬುದ್ಧಿ ಅಜ್ಞಾನ. ಇದು ತಪ್ಪು ತಿಳುವಳಿಕೆ ಆದರೆ, ಹಾವೆಂಬ ಬುದ್ಧಿ ತಪ್ಪು ತಿಳುವಳಿಕೆ ಆದರೆ, ಅಜ್ಞಾನ ಆದರೆ, ಈ ಅಜ್ಞಾನ ಅಥವಾ ಈ ತಪ್ಪು ತಿಳುವಳಿಕೆ ಯಾವ ವಸ್ತುವಿನ ಕುರಿತು? ಹಗ್ಗ ಕುರಿತು. ಹಗ್ಗ ನಿಜವಾಗಿದೆ, ಹಗ್ಗವನ್ನು ಹಗ್ಗವಾಗಿ ತಿಳ್ಕೊಂಡರೆ ಜ್ಞಾನವಾಗುತ್ತಿತ್ತು. ಹಗ್ಗ ಕುರಿತು ಹಾವೆಂದು ತಿಳುವಳಿಕೆ ಬಂದರೆ ಅದು ತಪ್ಪು ತಿಳುವಳಿಕೆ. ಅದರಿಂದ ಹಾವೆಂಬುದೇ ಒಂದು ತಪ್ಪು ತಿಳುವಳಿಕೆ ಅಲ್ಲವೇ? ಹಾವೆಂಬುದು ವಸ್ತುವಲ್ಲ, ಹಾವೆಂಬುದೇ ಒಂದು ತಪ್ಪು ತಿಳುವಳಿಕೆಯ ರೂಪ, ಅಜ್ಞಾನದ ರೂಪ. ಈ ಅಜ್ಞಾನ ಯಾರ ಕುರಿತು? ಹಗ್ಗ ಕುರಿತು. ಅದರಿಂದ ಹಗ್ಗ ನಿಜವಾದ ವಸ್ತುವು, ಹಾವೆಂಬುದು ತಪ್ಪು ತಿಳುವಳಿಕೆ. ಹಾಗೆ ಇದು ದೃಷ್ಟಾಂತ ಆಯಿತು. ಈಗ ಅನುಭವಕ್ಕೆ ಬರೋಣ. ಕನಸಿನಲ್ಲಿ ನಿಮಗೆ ಇದು ಪ್ರಪಂಚ, ಇದು ಗೋಡೆ, ಇದು ಚಾಪೆ, ಇದು ಮನುಷ್ಯ, ಇಂಥದ್ದು ಜ್ಞಾನಗಳು ಉಂಟಾದರೆ ಅಲ್ಲ, ಕನಸಿನಲ್ಲಿ ಇದು ಪುಸ್ತಕ, ಇದು ಗೋಡೆ, ಇವರು ಮನುಷ್ಯ ಎಂದು ಯಾವ ಯಾವ ಜ್ಞಾನ ಉಂಟಾಗ್ತದೋ ಅದು ಆ ಹಂತದಲ್ಲಿ ಜ್ಞಾನವೇ. ಆದರೆ ಇದು ಪ್ರಪಂಚ, ನನ್ನ ಇಂದ್ರಿಯಗಳಿಂದ ತಿಳ್ಕೊಳ್ತಾ ಇದ್ದೀನಿ, ಇಂದ್ರಿಯ ಮನಸ್ಸುಗಳಿಂದ ನಾನು ತಿಳಿಯುವವನು ಎಂಬ ಕನಸಿನ ವ್ಯಕ್ತಿ, ಈ ಒಟ್ಟು ಅವಸ್ಥೆ ಆತ್ಮದಲ್ಲಿ ಅಜ್ಞಾನ. ಏಕೆಂದರೆ ತಾನು ತನ್ನ ನಿಜಸ್ವರೂಪವನ್ನು ತಿಳಿಯದೇ ಇರುವ ಸ್ಥಿತಿಯಲ್ಲಿ ಇದಾಗಿ ಇದು ತೋರ್ತಾ ಇದೆ. ಅಂದರೆ ಏನು? ತಾನು ತಾನೊಬ್ಬ ವ್ಯಕ್ತಿನಂತೆ, ತನಗೆ ಇಂದ್ರಿಯ ಮನಸ್ಸುಗಳೆಂಬ ಜ್ಞಾನ ಸಾಧನಗಳಿವೆಂತೆ ಇದರಿಂದ ಪ್ರಪಂಚವನ್ನು ನೋಡುತ್ತಾ ಇದ್ದಂತೆ. ಅಂತೆ ಮೂರು: ನೋಡುವ ಪ್ರಪಂಚ, ನೋಡುವ ಸಾಧನಗಳು, ನೋಡುವ ವ್ಯಕ್ತಿ. ಅಂದರೆ ನೋಡುವವನಾದ ವ್ಯಕ್ತಿ ಯಾವುದಿಂದ ನೋಡುತ್ತಾ ಇದ್ದಾನೋ ಜ್ಞಾನೇಂದ್ರಿಯಗಳು, ಮನಸ್ಸು, ಏನನ್ನು ನೋಡುತ್ತಾನೋ ಪ್ರಪಂಚ. ಈ ಮೂರು ಸೇರಿಕೊಂಡಿರುವ ಒಟ್ಟು ಅನುಭವ ಇದಲ್ಲ, ಈ ಮೂರೆಂಬ ಅನುಭವ ನಿಜವಾಗಿ ಮೂರಲ್ಲ, ಒಂದು ಅನುಭವಕ್ಕೆ ಮೂರಾಗಿ ನಾವು ವಿಂಗಡಿಸಿಕೊಂಡಿದ್ದೇವೆ. ಅನುಭವದಲ್ಲಿ ಮೂರು ಮೂರಿಲ್ಲ, ಒಂದೇ ಅನುಭವಕ್ಕೆ ನಾವು ಮೂರಾಗಿ ಹೇಳುವುದಕ್ಕೋಸ್ಕರ ಮಾತಾಡುವಾಗ ವಿಂಗಡಿಸಿಕೊಂಡಿದ್ದೇವೆ ಹೊರತು ಅನುಭವದಲ್ಲಿ ಒಟ್ಟಿದೆ. ಪ್ರತಿಯೊಂದು ಅನುಭವದಲ್ಲಿ ಈ ಮೂರು ಸೇರಿಕೊಂಡೇ ಇದೆ ಅಲ್ಲ. ಈ ಮೂರು ಪದಾರ್ಥಗಳ ಒಟ್ಟು ರೂಪವೇ ಅನುಭವ ಅಲ್ಲವೇ? ಯಾವುದೋ ಒಂದು ಕಂಡು ಬರ್ತಾ ಇದೆ. ನೋಡುವ ಇಂದ್ರಿಯಗಳಿವೆ, ಇಂದ್ರಿಯ ಮನಸ್ಸುಗಳು. ನೋಡುವವನಾಗಿರುವ ನಾನಿದ್ದೇನೆ. ನಾನು, ಇಂದ್ರಿಯ ಮನಸ್ಸುಗಳು, ಪ್ರಪಂಚ, ಈ ಮೂರು ಸೇರಿರುವ ಒಟ್ಟುಗೆ ಅವಸ್ಥೆ ಎಂದು ಹೇಳ್ತೀವಿ, ಕನಸಿನ ಅವಸ್ಥೆ. ಈ ಒಟ್ಟು ಕನಸಿನ ಅವಸ್ಥೆ ಇದು ಅಜ್ಞಾನದ ರೂಪ. ಒಟ್ಟು ಕನಸಿನ ಅವಸ್ಥೆ ಒಂದು ವಸ್ತುವಲ್ಲ, ವಸ್ತು ಅಂದರೆ ನಿಜವಾಗಿದ್ದದ್ದು. ಕನಸಿನ ಪ್ರಪಂಚ ಒಂದು ನಿಜವಾಗಿನ ವಸ್ತುವಲ್ಲ. ಕನಸಿನ ಅನುಭವ ಇದೆ ನೋಡಿ, ಕನಸಿನ ಅವಸ್ಥಾನುಭವವೇ ಆತ್ಮ ಕುರಿತಿನ ಒಂದು ಅಜ್ಞಾನ ಸ್ಥಿತಿ. ಅಜ್ಞಾನ ಸ್ಥಿತಿ ಹೇಳುವಕ್ಕಿಂತ ಅಜ್ಞಾನದ ರೂಪ.
ಆಗಲ್ಲ, ಏನು ಮಾಡಬೇಕು, ಇದು ಮತ್ತೆ ಆಫ್ ಮಾಡಿಬಿಟ್ರೆ ಮತ್ತೆ ಹೆಡ್ಡೇಕಾಗ್ತದೆ, ಮತ್ತು ಹೌದು ಅಂದರೆ ಕನಸಿನ ಅವಸ್ಥೆಯೇ ಅಜ್ಞಾನ ರೂಪ. ಇಲ್ಲಿ ಕನಸಿನಲ್ಲಿರುವ ವ್ಯಕ್ತಿ ಇದಾನಲ್ಲ, ವ್ಯಕ್ತಿಯೂ ಕನಸಿನ ಅಂತರ್ಗತವೇ. ಎಚ್ಚರಗೊಂಡವನಿಗೆ ಕನಸನ್ನು ನೋಡುತ್ತಾ ಇದ್ದೇನೆ ಅಂದರೆ ಕನಸನ್ನು ಮುಟ್ಟುತ್ತಾ ಇದ್ದ ಕನಸಿನ ಪದಾರ್ಥಗಳನ್ನು ಮುಟ್ಟುತ್ತಾ ಇದ್ದೇನೆ, ತಿಳ್ಕೊಳ್ತಾ ಇದ್ದೇನೆ, ಕೇಳುತ್ತಾ ಇದ್ದೇನೆ, ನಾನು ನಾನೆಂಬ ಬೊಂಬ ಒಂದು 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 ವ್ಯಕ್ತಿತ್ವ ಇದೆಯಲ್ಲ, ಆ ವ್ಯಕ್ತಿ ಕನಸಿನ ಅವಸ್ಥೆ ಒಳಗೆ ಇದ್ದಾನೆ, ಕನಸಿನ ಅವಸ್ಥೆಗೆ ಸೇರಿಕೊಂಡಿದ್ದಾನೆ, ಅವನ ಜೊತೆಗೆ ಕನಸಿನ ಪ್ರಪಂಚ. ಕನಸಿನ ಅವಸ್ಥೆ, ಕನಸಿನ ಪ್ರಪಂಚ, ಅಲ್ಲಿ ನೋಡಿ, ಕನಸಿನ ವ್ಯಕ್ತಿ, ಕನಸಿನ ಅವಸ್ಥೆ, ಕನಸಿನ ಪ್ರಪಂಚ, ಈ ಮೂರು ಎಷ್ಟು ದೂರವಾಗಿವೆ? ಕನಸಿನ ಪ್ರಪಂಚವೇ ಕನಸಿನ ಅವಸ್ಥೆ ಅಲ್ಲವೇ? ಕನಸಿನ ಪ್ರಪಂಚ ಕನಸಿನ ಅವಸ್ಥೆ ಬಿಟ್ಟು ತೋರ್ತಾ ಇದೆಯಾ? ಕನಸಿನ ಪ್ರಪಂಚ ತೋರುವ ಬಗೆಗೂ ಕನಸಿನ ಅವಸ್ಥೆ ಹೇಳಿದ್ದೀವಿ. ಆ ಕನಸಿನ ಒಟ್ಟು ಒಟ್ಟು ತಗೊಳ್ಳಬೇಕು. ಕನಸಿನಲ್ಲಿ ಒಂದೊಂದು ಪದಾರ್ಥ ಅಲ್ಲ, ಒಟ್ಟು ಒಟ್ಟು ಹೇಳ್ತಾ ಇದ್ದೀವಿ. ಒಂದೊಂದು ಪದಾರ್ಥನೂ ಒಟ್ಟಿನಲ್ಲಿ ಅಂತರ್ಭಾಗ, ಬಿಡಿ ಏನಿಲ್ಲ, ಒಟ್ಟು ನೋಡಬೇಕು. ಕನಸಿನ ಪ್ರಪಂಚವೆಲ್ಲ ಒಟ್ಟು ಸೇರಿಸಿ ಕನಸಿನ ಅವಸ್ಥೆ. ಕನಸಿನ ಅವಸ್ಥಾ ನೋಡುವವನಿಗೆ ಇರುತ್ತದೆ ಹೊರತು ಕನಸನ್ನು ನೋಡುವವನಿಲ್ಲದಿದ್ದರೆ ಕನಸಿನ ಪ್ರಪಂಚ ಅವಸ್ಥೆ ಇಲ್ಲ. ಅಂದರೆ ಕನಸಿನ ವ್ಯಕ್ತಿಗೆ ಕನಸಿನ ಅವಸ್ಥೆ, ಕನಸಿನ ಅವಸ್ಥೆ ಕನಸಿನ ವ್ಯಕ್ತಿ, ಅಂದರೆ ಆ ಎರಡು ಬೇರೆ ಅಲ್ಲ. ಕನಸಿನ ವ್ಯಕ್ತಿ ಕನಸಿನ ಅವಸ್ಥೆ, ಕನಸಿನ ಅವಸ್ಥೆಯಲ್ಲೇ ಕನಸಿನ ಪ್ರಪಂಚ, ಈ ಮೂರು ಒಟ್ಟೆ. ಈ ಒಟ್ಟು ಅನುಭವ ಇದಲ್ಲ, ಈ ಒಟ್ಟು ಅನುಭವ ಆತ್ಮದ ನಿಜಸ್ವರೂಪವಲ್ಲ. ಏಕೆಂದರೆ ಎಚ್ಚರಗೊಂಡವನಲ್ಲಿ ನನಗೆ ಕನಸಿನ ಪ್ರಪಂಚ ಅಥವಾ ಕನಸಿನ ಅವಸ್ಥೆ ಅಥವಾ ಕನಸಿನ ವ್ಯಕ್ತಿತ್ವ ಮೂರು ಇಲ್ಲ. ಮೂರೆಂದು ಹೇಳುವಕ್ಕಿಂತ ಒಬ್ಬನೇ ಎಂದು ಹೇಳಬಹುದು, ಮೂರು ಸೇರಿಸಿ ಒಂದೇ ಅನುಭವ. ಈ ಒಂದು ಕನಸಿನ ಅವಸ್ಥಾನುಭವ ತನ್ನಲ್ಲಿಲ್ಲ, ಅಂದರೆ ತನಗೆ ಕನಸಿನ ವ್ಯಕ್ತಿತ್ವವಿಲ್ಲ. ಕನಸಿನ ವ್ಯಕ್ತಿತ್ವ ಎಂಬುದು ತನ್ನ ಕುರಿತಿನ ತಪ್ಪು ತಿಳುವಳಿಕೆ. ಏಕೆಂದರೆ ನನಗೆ ಎಚ್ಚರಗೊಂಡಾಗ ನನಗೆ ಕನಸಿನ ವ್ಯಕ್ತಿತ್ವವಿಲ್ಲ, ತಾನು ತಾನಾಗಿದ್ದಾನೆ, ಹೀಗೆ ಎಚ್ಚರ ಪ್ರಪಂಚವೂ ಹಾಗೆ. ಎಚ್ಚರ ಪ್ರಪಂಚ ಎಚ್ಚರ ಅವಸ್ಥದಲ್ಲೇ ಇದೆ, ಅವಸ್ಥೆ ಬಿಟ್ಟಿಲ್ಲ. ಎಚ್ಚರ ಅವಸ್ಥಾ ಎಚ್ಚರ ವ್ಯಕ್ತಿಗೆ ಕಂಡು ಬರ್ತದೆ ಅಲ್ಲವೇ? ಎಚ್ಚರ ನೋಡುವವನಾದ ವ್ಯಕ್ತಿ ಇದ್ದಾನಲ್ಲ, ಎಚ್ಚರ ಅವಸ್ಥೆ ಯಾರಿಗಿದೆ ಮೊದಲು ನೋಡಿ. ಎಚ್ಚರ ಪ್ರಪಂಚ ಎಲ್ಲಿದೆ? ಎಚ್ಚರ ಅವಸ್ಥದಲ್ಲಿದೆಯೋ ಅಥವಾ ಕನಸಿನ ಅವಸ್ಥಕ್ಕೂ ಇದೆಯೋ? ಎಚ್ಚರ ಪ್ರಪಂಚ ಒಟ್ಟು, ಒಂದೊಂದು ಪದಾರ್ಥ ಅಲ್ಲ, ಒಟ್ಟು. ಎಚ್ಚರ ಪ್ರಪಂಚವಲ್ಲ, ಎಚ್ಚರ ಪ್ರಪಂಚದಲ್ಲಿರುವ ದೇಶ ಕಾಲಗಳ ಸಮೇತ ಇಡೀ ಎಚ್ಚರ ಪ್ರಪಂಚ ಎಚ್ಚರ ಅವಸ್ಥದಲ್ಲಿದೆಯೋ ಅಥವಾ ಒಂದು ಚೂರು ಕನಸಿನ ಪ್ರಪಂಚಕ್ಕೆ ಹೋಗ್ತದೋ? ಹೋಗಕ್ಕಾಗಲ್ಲ ಅಲ್ಲವೇ? ಎಚ್ಚರ ಪ್ರಪಂಚವಲ್ಲ, ಎಚ್ಚರ ಪ್ರಪಂಚದಲ್ಲಿ ಎಚ್ಚರ ಮನಸ್ಸು, ಎಚ್ಚರ ಇಂದ್ರಿಯಗಳು, ಎಚ್ಚರ ದೇಹವನ್ನು ಸೇರಿಸಬೇಕು. ಈ ದೇಹವನ್ನು ನಾವು ಕನಸಿಗೆ ತಗೊಂಡು ಹೋಗ್ತೀವಾ? ಇರಲ್ಲ. ಈ ಎಚ್ಚರ ದೇಹವನ್ನು ಕನಸಿಗೆ ತಗೊಂಡು ಹೋಗಕ್ಕಾಗಲ್ಲ. ಆದ್ದರಿಂದ ಈ ಎಚ್ಚರ ದೇಹ ಎಚ್ಚರ ಅವಸ್ಥದಲ್ಲೇ ಇದ್ದು ಬಿಟ್ಟಿದೆ ಹೊರತು ಎಚ್ಚರ ಅವಸ್ಥೆ ಬಿಟ್ಟು ಕನಸಿಗೆ ಹೋಗುವ ಹಾಗಿಲ್ಲ. ತನ್ನಿದ್ದೆಯಲ್ಲಿದೆಯಾ ಎಚ್ಚರ ದೇಹ? ಇಲ್ಲವೇ ಇಲ್ಲ, ಕನಸಿನಲ್ಲೇ ಇಲ್ಲ. ಇನ್ನು ಸುಷುಪ್ತಿಯಲ್ಲಿ ಹೇಗಿರುತ್ತದೆ? ಇರುವ ಹಾಗಿಲ್ಲ. ಆಯಿತು, ಎಚ್ಚರದ ಮನಸ್ಸು ಇಂದ್ರಿಯಗಳು ಕನಸಿಗೆ ಬರುತ್ತವಾ? ಬರಲ್ಲ. ಯಾಕಂದರೆ ಕನಸಿನಲ್ಲಿ ಬೇರೆ ಇಂದ್ರಿಯಗಳಿವೆ. ಎಚ್ಚರದ ಮನಸ್ಸು ಬರುತ್ತದ ಕನಸಿಗೆ? ಅನಿಸುತ್ತದೆ ಎಚ್ಚರ ಮನಸ್ಸೇ ಕನಸಿನಲ್ಲಿದೆ, ಅಲ್ಲ. ಯಾಕಂದರೆ ಎಚ್ಚರ ಮನಸ್ಸು ಕನಸಿನ ಮನಸ್ಸಿನಲ್ಲಿ ಯಾವ ನೋವು ಉಂಟಾಗ್ತದೋ, ಕನಸಿನ ಮನಸ್ಸಿನಲ್ಲಿ ನೋವು, ದುಃಖ, ಭಯ, ಅದೇ ಅಲ್ಲವೇ ಮನಸ್ಸು? ಮನಸ್ಸಂದ್ರೇನು? ಮನಸ್ಸಿನ ಅನುಭವಗಳೇ ಮನಸ್ಸು. ಮನಸ್ಸಿನ ಅನುಭವಗಳು ತಿಳುವಳಿಕೆ ಬಿಟ್ಟು ಮನಸ್ಸಿರ್ತದೆ. ಅಂದರೆ ಕನಸಿನಲ್ಲಿ ನೋವು, ದುಃಖ, ಭಯ, ಸುಖ, ಏನೇನು ಈರ್ಷಾ, ದ್ವೇಷ, ರಾಗ, ದ್ವೇಷ, ಏನೇನು ಪ್ರೇಮ ಇತ್ಯಾದಿಗಳು ಕನಸಿನ ಮನಸ್ಸಿನಲ್ಲಿ ಏನೇನು ಅನುಭವಗಳಾಗುತ್ತವೋ ಆ ಅನುಭವಗಳೆಲ್ಲ ಸೇರಿಸಿ ಯೋಚನೆಗಳು, ಕನಸಿನ ಯೋಚನೆಗಳಿರುತ್ತವಲ್ಲ, ಅದು ಕನಸಿನ ಯೋಚನೆಗಳು, ಕನಸಿನ ಅನುಭವಗಳು, ಅದೆಲ್ಲ ಸೇರಿಸಿ ಕನಸಿನ ಮನಸ್ಸು. ಆ ಕನಸಿನ ಮನಸ್ಸು ಎಚ್ಚರಕ್ಕೆ ಬಂದಾಗಿರ್ತದೆ. ಕನಸಿನ ನೋವುಗಳು, ದುಃಖಗಳು, ಭಯ, ಏನೇನಾಯಿತು, ಅಯ್ಯೋ, ಯಾವುದಿಲ್ಲ.
ಅಂದರೆ ಕನಸಿನ ಭಾವೋದ್ವೇಗಗಳು ಇಲ್ಲ, ಕನಸಿನ ಯೋಚನೆಗಳು ಇಲ್ಲ, ಅದೆಲ್ಲ ಇಲ್ಲವೇ ಇಲ್ಲ. ನಾನು ಕನಸಿನಲ್ಲಿ ನೆನಪುಗಳಿರುತ್ತವೆ, ಕನಸಿನಲ್ಲಿ ನಾನು ತಪ್ಪು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ, ಒಳ್ಳೆಯದು ಮಾಡಿದೆ. ಯಾವುದೋ ಒಳ್ಳೆಯದು ಮಾಡಿದರೆ ನಿಮಗೇನೋ ಅಲ್ಲಿ ಪರೀಕ್ಷೆಯಲ್ಲಿ ಪಾಸಾಗಿದ್ದಾನೆ, ಎಲ್ಲರೂ ಪ್ರಶಂಸೆ ಮಾಡ್ತಾರೆ, ಅವರಿಗೆ ಅವಾರ್ಡ್ ಸಿಕ್ಕಿತು. ಅಥವಾ ಇನ್ನೊಂದು ಸಲ ಏನೋ ತಪ್ಪು ಮಾಡಿದ, ಎಲ್ಲರೂ ಬೈದರು, ಅಯ್ಯೋ ಅವ್ರಿಗೆ ಹೊಳೆದ ನಾನು ಪೊಲೀಸ್ಗೂ ಹೇಳಿಬಿಡ್ತೀನಿ, ಪೊಲೀಸ್ ಬಂದು ನಿಮ್ಮನ್ನು ಅರೆಸ್ಟ್ ಮಾಡಿದೆ, ಇವ್ರಿಗೆ ಭಯವಾಯಿತು, ಅಯ್ಯೋ ಪೊಲೀಸ್ ಬರ್ತದೋ ಏನೋ ಅರೆಸ್ಟ್ ಮಾಡ್ತಾರೆ, ನಾನು ತಪ್ಪು ಮಾಡಿದೆ ಅನಿಸುತ್ತೆ. ಅದೆಲ್ಲ ಎಚ್ಚರಗೊಂಡಾಗಿರುತ್ತದೆ. ಕನಸಿನಲ್ಲಿ ನಿಮಗೆ ಆಗಿರುವ ಪ್ರಶಂಸೆಗಳು, ಸುಖ, ಆನಂದ ಪರವಶ ಇಲ್ಲ, ಭಯ ಇಲ್ಲ, ದುಃಖ ಇಲ್ಲ. ಅಂದರೆ ಏನು, ಯಾವ ಮನಸ್ಸಿಗೆ ಕನಸಿನ ದುಃಖಗಳು, ಭಯಗಳು, ಆನಂದವಾಗುತ್ತಿತ್ತೋ ಆ ಮನಸ್ಸನ್ನೇ ಬಿಟ್ಟು ಬರ್ತೀವೋ, ಆ ಮನಸ್ಸನ್ನೇ ಇಟ್ಕೊಂಡು ಕನಸಿಗೂ ಎಚ್ಚರಕ್ಕೆ ಬರ್ತೀವೋ? ಮನಸ್ಸು ಇಟ್ಕೊಳ್ಳೋಕ್ಕಾಗಲ್ಲ, ಮನಸ್ಸು ಬಿಟ್ಟೇ ಬರ್ತೀವಿ. ಮನಸ್ಸನ್ನು ಕಲ್ಕೊಂಡು ಬಿಟ್ಟು ಕನಸಿನ ಮನಸ್ಸನ್ನು ಬಿಟ್ಟೇ ಬರ್ತೀವಿ. ಹಾಗೆ ಕನಸಿನ ವ್ಯಕ್ತಿ, ನಾನು ಇಂಥವನು, ನಾನು ಒಳ್ಳೆಯವನು ಕೆಟ್ಟವನು, ನಾನು ಹಾಗಿದ್ದೇನೆ ಹೀಗಿದ್ದೇನೆ, ಆ ನಾನು ಬುದ್ಧಿಯನ್ನು ಬಿಟ್ಟೇ ಎಚ್ಚರಕ್ಕೆ ಬರ್ತೀವಿ. ಏಕೆಂದರೆ ಎಚ್ಚರದಲ್ಲಿ ಇನ್ನೊಂದು ನಾನು ಬುದ್ಧಿ ಇದೆ, ಎಚ್ಚರದ ನಾನು ಬುದ್ಧಿ ಬೇರೇನೆ. ಏಕೆ? ಎಚ್ಚರ ಪದಾರ್ಥಗಳನ್ನು ಅಭಿಮಾನ ಪಡುತ್ತಾ ಎಚ್ಚರ ದೇಹ, ಎಚ್ಚರ ಮನಸ್ಸು, ಎಚ್ಚರ ಇಂದ್ರಿಯಗಳು. ನಾನಂದರೆ ಯಾವುದು? ದೇಹ ಇಂದ್ರಿಯ ಮನಸ್ಸುಗಳನ್ನು ಅಭಿಮಾನ ಪಡುವುದೇ ನಾನು. ಕನಸಿನ ದೇಹ, ಕನಸಿನ ಇಂದ್ರಿಯ, ಕನಸಿನ ಮನಸ್ಸುಗಳನ್ನು ಅಭಿಮಾನ ಪಡುವುದು ಕನಸಿನ ವ್ಯಕ್ತಿತ್ವ. ಎಚ್ಚರ ದೇಹ, ಎಚ್ಚರ ಮನಸ್ಸು, ಎಚ್ಚರ ಇಂದ್ರಿಯಗಳನ್ನು ಅಭಿಮಾನ ಪಡುವುದು ಎಚ್ಚರ ಅಹಂಬುದ್ಧಿ. ಆದರೆ ಎಚ್ಚರ ದೇಹವನ್ನೇ ಅಭಿಮಾನ ಪಡ್ತದೆ ಎಚ್ಚರ ಅಹಂ, ಕನಸಿನ ಅಹಂ ಇಲ್ಲಿಗೆ ಬರ್ತಾ ಇಲ್ಲ. ಏಕೆ? ಕನಸಿನ ಅಹಮನ್ನು ಬಿಟ್ಟು ಬಿಟ್ಟೇ ನಾನು ಹೇಳ್ತೀನಿ, ಹೇಳುವುದು ಹೇಳ್ತಾ ಎಚ್ಚರಗೊಳ್ಳುವುದು ಹೇಳುವುದು ಅಥವಾ ಎಚ್ಚರಗೊಳ್ಳುವುದೇ ಅಂದರೆ ಅರ್ಥವೇನು? ಎಚ್ಚರಗೊಳ್ಳುವುದಂದ್ರೇನು? ಒಂದು ಜಾಗದಿಂದ ಇನ್ನೊಂದು ಜಾಗ ಅದೇ ವ್ಯಕ್ತಿ ಸುಮ್ಮನೆ ಹೋಗುವುದ? ಒಂದು ರೂಮಿನಿಂದ ಇನ್ನೊಂದು ರೂಮ್ಗೆ ಅದೇ ವ್ಯಕ್ತಿ ಹೋಗುತ್ತಾನಲ್ಲ, ಹಾಗೆ ಹೋಗುವುದ? ಅದೇ ವ್ಯಕ್ತಿ ಈ ರೂಮಿನಿಂದ ಇನ್ನೊಂದು ರೂಮ್ಗೆ ಹೋಗ್ತಾನೆ, ಹಾಗೆ ಆಗುತ್ತಾ ಇದೆಯಾ? ಕನಸಿನ ವ್ಯಕ್ತಿಯೇ ಎಚ್ಚರಕ್ಕೆ ಬರ್ತಾ ಇದ್ದಾನ? ಅಲ್ಲ. ಕನಸಿನ ವ್ಯಕ್ತಿ ಕನಸಿನ ವ್ಯಕ್ತಿತ್ವವನ್ನು, ಕನಸಿನ ಅನುಭವಗಳನ್ನು ಅಳಿಸಿಬಿಟ್ಟು ಅವುಗಳನ್ನು ಬಿಟ್ಟು ಎಚ್ಚರಗೊಳ್ಳುತ್ತಾನೆ. ಎಚ್ಚರಗೊಳ್ಳುವುದಂದ್ರೇ ಅರ್ಥ ಅದು. ಎಚ್ಚರಗೊಳ್ಳುವುದಂದ್ರೇನು? ಹಿಂದಿನ ಸ್ಥಿತಿ ನಾನಲ್ಲ, ಹಿಂದಿನ ಕನಸಿನಲ್ಲಿರುವ ವ್ಯಕ್ತಿತ್ವ, ಅನುಭವಗಳು ಎಲ್ಲ ನಾನಲ್ಲ ಎಂದು ಬಿಟ್ಟು ಬಿಡುತ್ತಾನೆ. ಅಂದ್ರೇನು? ಅದೆಲ್ಲ ತಪ್ಪು, ನಿಜವಾಗಿ ಆಗಲಿಲ್ಲ ಎಂದು ಆಗುತ್ತದ ಅಲ್ಲವ ಎಚ್ಚರಗೊಂಡಾಗ? ಸಿ, ಕನಸಿನಲ್ಲಿ ನಿಮಗೇನೋ ತಪ್ಪಾಯಿತು. ನಿನ್ನೆ ಮೊನ್ನೆ ಅಥವಾ ಯಾವುದೋ ಒಂದು ಐದು ದಿವಸ ಹಿಂದೆ, ಕೆಲವು ತಿಂಗಳು ಹಿಂದೆ ಯಾರೋ ನನಗೆ ಸನ್ಮಾನ ಮಾಡಿದ್ದಾರೆ, ತುಂಬ ಆನಂದವಾಯಿತು. ಎಲ್ಲರೂ ಪ್ರಶಂಸೆ ಮಾಡಿದ್ದಾರೆ, ಆನಂದವಾಯಿತು. ಯಾರೋ ನಾನು ತಪ್ಪು ಮಾಡಿದೆ ಎಲ್ಲರೂ ಬೈದರು, ನೋವಾಯಿತು. ಅಂದರೆ ಎಚ್ಚರ ಅವಸ್ಥೆಯಲ್ಲಿ ನಿನ್ನೆ ಮೊನ್ನೆ ಕೆಲವು ದಿವಸ ಹಿಂದೆ ಆಗಿರುವ ಘಟನೆಗಳು ಎಚ್ಚರದಲ್ಲೇ ನೆನಪಿಸಿಕೊಳ್ಳಬಹುದು. ಅಷ್ಟೇ ಅಲ್ಲ, ಎಚ್ಚರದ ಅನುಭವಿಸಿರುವ ನಾನೇ ಈ ನಾನು ಅನಿಸುತ್ತದೆ ಅಲ್ಲವೇ? ಎಚ್ಚರದಲ್ಲೇ ಹಿಂದೆ ಅನುಭವಿಸಿರುವ ನಾನೇ ಈಗ ಇವತ್ತಿನ ದಿವಸ ಇರುವ ನಾನು, ಒಬ್ಬನೇ ನಾನು. ಆದರೆ ಕನಸಿನಲ್ಲಿ ಅನುಭವಿಸಿರುವವನು ನಾನೇ ಅನಿಸುತ್ತದ, ಅಥವಾ ಆ ನಾನನ್ನು ಪೂರ್ತಿ ಬಿಟ್ಟು ಬಿಟ್ಟು ಬರ್ತಾನ? ಆ ನಾನು ಆ ಅನುಭವಿಸಿರುವ ನಾನಲ್ಲವೇ ಅಲ್ಲ. ಅದು ಸುಳ್ಳು, ಅದು ನಿಜವಾಗಿ ಅನುಭವಿಸವಿಲ್ಲ ಎಂದು ಸುಳ್ಳಾಗಿ ಎಚ್ಚರಗೊಳ್ಳುತ್ತಾನ? ಅದನ್ನು ಇಟ್ಕೊಂಡೇ ಎಚ್ಚರಗೊಳ್ಳುತ್ತಾನ? ಸುಮ್ಮನೆ ಕನಸಿನ ಅನುಭವ ಮುಗಿಯಿತು, ಸುಳ್ಳಾಗಲಿಲ್ಲ, ಅದು ನಿಜವೇ. ಆದರೆ ಈಗ ಅನುಭವ ಮುಗಿಯಿತಷ್ಟೇ ಅನಿಸುತ್ತದೆ. ಸುಖ ದುಃಖಗಳು ಮುಗಿಯಿತು, ನಿಜವಾಗಿತ್ತು, ಆದರೆ ಮುಗಿಯಿತು ಅನಿಸುತ್ತದೆ. ಎಚ್ಚರದ ಅನುಭವಗಳು, ನಿನ್ನೆ ಮೊನ್ನೆಯ ಅನುಭವಗಳು, ಕೆಲವು ತಿಂಗಳ ಹಿಂದಿನ ಅನುಭವಗಳು ಮುಗಿದು ಹೋಯಿತು, ಬಟ್ ಮಿಥ್ಯ ಆಗಲಿಲ್ಲ. ಯಾರೋ ನಮಗೆ ನೋವು ಮಾಡಿದ್ದಾರೆ, ತೊಂದರೆ ಕೊಟ್ಟರು, ಏನೋ ಸುಖವಾಯಿತು, ದುಃಖವಾಯಿತು, ಒಳ್ಳೆಯದಾಯಿತು, ಕೆಟ್ಟದಾಯಿತು, ನಾನು ಮಾಡಿದ್ದು ಕೆಲಸ, ಅನುಭವಿಸಿರುವ ಅನುಭವಗಳು, ಇದೆಲ್ಲ ಎಚ್ಚರದ ಅನುಭವಗಳನ್ನು ಈಗ ಇವತ್ತಿನ ದಿವಸ ನಾನು ಹೇಗೆ ನೆನಪಿಸ್ಕೊಳ್ತೀನೋ ಹಾಗೆ ನೆನಪಿಸ್ಕೊಳ್ಳಲ್ಲ. ವ್ಯತ್ಯಾಸ ಇದೆ ಎಂದು ಹೇಳುವುದಷ್ಟೇ ನಾನು ಹೇಳುವುದು. ಎಚ್ಚರ ಅನುಭವಗಳನ್ನು ನಾನು ಈಗ ನೆನಪಿಸಿಕೊಂಡರೆ ಆ ಅನುಭವಗಳು ಹಿಂದೆ ಒಂದು ದಿವಸ ನಿಜ, ಇವತ್ತು ದಿವಸ ಅನುಭವವಿಲ್ಲ, ಆದರೆ ಹಿಂದಿನ ದಿವಸ ಅನುಭವ ನಿಜವಾಗಿ ಆಯಿತು. ಅದರಿಂದ ಆ ಅನುಭವಗಳು ಮುಗಿದು ಹೋಯಿತು ಅಷ್ಟೇ, ಭೂತಕಾಲಕ್ಕೆ ಹೋಯಿತೇ ಹೊರತು ಮಿಥ್ಯ ಎಂದು ಹೇಳೋಕ್ಕಾಗಲ್ಲ. ಆದರೆ ಕನಸಿನ ಅನುಭವಗಳು ನೀವು ಎಚ್ಚರಗೊಂಡಾಗ ಅದು ಹಿಂದಿನ ಅನುಭವಗಳು, ನಿಜವಾದ ಅನುಭವಗಳು ಎಂದನಿಸುತ್ತದೆ. ಹಿಂದಿನ ಅನುಭವಗಳು ನಿಜವಾಗಿ ಆಗಿರುವ ಅನುಭವಗಳು ಅನಿಸಲ್ಲ.
ಏನದು ಆ ಅನುಭವಗಳಾಗಲೇ ಇಲ್ಲ, ಸುಮ್ಮನೆ ನನಗೆ ಅನಿಸಿತು ಅನಿಸುತ್ತದಲ್ಲ, ಸುಮ್ಮನೆ ನನಗೆ ಅನಿಸಿತೇ ಹೊರತು ನಾನು ದುಃಖ ಅನುಭವಿಸಿದೆ, ಭಯಗೊಂಡೆ, ಏನೋ ನನಗೆ ಆನಂದವಾಯಿತು, ಏನೋ ಪಡ್ಕೊಂಡನಂತೆ, ಎಲ್ಲೋ ಹೋಗಿದ್ದನಂತೆ, ಅಲ್ಲಿರುವ ದೇಹಗಳು, ಅಲ್ಲಿರುವ ನೋವುಗಳು, ದುಃಖಗಳು, ಸುಖಗಳು ಎಲ್ಲ ಆಗಿದ್ದಂತೆ ಅನಿಸಿಕೆ ಆಗುತ್ತದೆ ಎಚ್ಚರಗೊಂಡಾಗ. ಓ, ಅದೆಲ್ಲ ನಿಜವಲ್ಲ, ಸುಮ್ಮನೆ ಅನಿಸಿಕೆ, ಅನಿಸಿಕೆ ಅಂದು ಅನಿಸುತ್ತದೆ ಹೊರತು ಆಗಿ ಹೋಗಿರುವ ಘಟನೆಗಳು ಅನಿಸುತ್ತದ, ಸುಮ್ಮನೆ ತಪ್ಪಾಗಿ ಅನಿಸಿರುವುದು ನಿಜವಾಗ ಆಗಲಿಲ್ಲ ಎಂದು ಅನಿಸುತ್ತ, ವ್ಯತ್ಯಾಸ ನೋಡಿ ಅನಿಸುತ್ತದಲ್ಲ. ಅಂದರೆ ಅದು ಮಿಥ್ಯೆಯಾಗೆ ನಾನು ಎಚ್ಚರಗೊಳ್ತೀನಿ, ಎಚ್ಚರಗೊಳ್ಳುವುದಂದರೆ ಮಿಥ್ಯ ಅಷ್ಟೇ. ಅಂದರೆ ಅದು ಎಚ್ಚರ ಮನುಷ್ಯನಿಗೆ ನಿಜವಾಗಿರಲಿಲ್ಲ. ಅದು ಬಿಟ್ಟು ಬಿಟ್ಟು ಅಂದರೆ ಏನು, ಅವುಗಳನ್ನು ತಪ್ಪೆಂದು ತಿಳ್ಕೊಂಡೇ ಎಚ್ಚರಗೊಳ್ತೀನಿ ಹೊರತು ಅದನ್ನು ಮುಗಿಸಿಬಿಟ್ಟು ಎಚ್ಚರಗೊಳ್ಳಲ್ಲ. ಈ ವ್ಯತ್ಯಾಸ ಇದೆ ನೋಡಿ. ಮುಗಿಸಿಬಿಡುವುದು ಬೇರೆ, ಅದು ನಿಜವಾಗಿ ಆಗಲಿಲ್ಲ, ಅದು ಹುಸಿ, ಅದೆಲ್ಲ ಹುಸಿ ತೋರಿಕೆ ಎಂದು ತಿಳ್ಕೊಳ್ಳುವುದು ಬೇರೆ, ಹುಸಿ ತೋರಿಕೆ ಆಗಿರುವುದು ಬೇರೆ, ಮುಗಿದು ಹೋಗಿದು ಕೆಲವರು ಹೇಳ್ತಾರೆ, ಕೆಲವರು ಇದ್ದಾರೆ ಅನಿಸುತ್ತದೆ, ದ್ವೈತಿಗಳು ಹಾಗೆ ಹೇಳುತ್ತಾರೆ ಏನು, ಕನಸಿನ ಅನುಭವಗಳು ನಿಜ, ಮುಗಿದು ಹೋಯಿತು ಅಷ್ಟೇ ಹೊರತು ಅವು ನಿಜ ಇವೂ ನಿಜ, ಅದು ಮುಗಿದು ಹೋಯಿತು ಈಗ ಆಗುತ್ತಾ ಇದೆ ಅಷ್ಟೇ. ಅಂದರೆ ಕನಸು ಎಚ್ಚರ ಅವಸ್ಥದಲ್ಲೇ ಆಗಿ ಹೋಗಿರುವ ಘಟನೆಗಳಂತೆ ನೋಡ್ತಾರೆ. ಇದು ಅನುಭವಕ್ಕೆ ವಿರುದ್ಧವಾಗಿ ಮಾತಾಡುವುದು. ಅವರ ಅನುಭವವನ್ನೇ ವಿರುದ್ಧ ಮಾಡಿದರೆ ಏನು ಮಾಡೋಕ್ಕಾಗುತ್ತೆ, ತರ್ಕದಿಂದ ಒಪ್ಪಿಸೋಕ್ಕಾಗುತ್ತದೆ, ವಾದಿಸಿ ವಾದಿಸಿ ಒಪ್ಪಿಸೋಕ್ಕಾಗುತ್ತೆ. ನಿಮ್ಮ ಅನುಭವದಲ್ಲಿ ವ್ಯತ್ಯಾಸ ಇದೆ ಇಲ್ಲವ? ಎಚ್ಚರದಲ್ಲೇ ನಿನ್ನೆ ಮೊನ್ನೆ ಆಗಿ ಹೋಗಿರುವ ಅನುಭವಗಳಿಗೆ, ಕನಸಿನ ಅನುಭವಗಳಿಗೆ ವ್ಯತ್ಯಾಸ ಇಲ್ಲವ? ಏನು ನಮ್ಮ ಎಲ್ಲರ ಅನುಭವನೇ ಹೇಳ್ತಾ ಇದೆ, ಕನಸಿನ ಅನುಭವಗಳು ಆಗಿ ಹೋಗಿರುವವಲ್ಲ ಅವು ಹುಸಿ ತೋರಿಕೆಗಳು, ಎಚ್ಚರದ ಅನುಭವಗಳು ಆಗಿ ಹೋಗಿರುವ ಅನುಭವಗಳು. ಒಂದು ದಿವಸ ನಿಜ ಇತ್ತು, ಆದ್ದರಿಂದ ಈಗೆಯೂ ಆಗಿ ಹೋಗಿರುವವೇ, ಆ ಅನುಭವಿಸಿರುವವನ್ನು ನಾನೇ ಎಂದು ಹೇಳ್ತಾನೆ. ಆದರೆ ಕನಸಿನಲ್ಲಿ ನನಗೆ ಆಗಿರುವಂತೆ ಅನಿಸುತ್ತದೆ, ನಾನು ನಿಜವಾಗಿ ಅನುಭವಿಸಲೇ ಇಲ್ಲ, ಸುಮ್ಮನೆ ಅನಿಸಿಕೆ, ನಿಜವಾಗಿಲ್ಲ ಎಂದು ಮಿಥ್ಯ ಮಾಡಿ ಹುಸಿ ಎಂದು ತಿಳ್ಕೊಂಡು ಎಚ್ಚರಗೊಳ್ಳುತ್ತೆ. ಅಂದರೆ ಎಚ್ಚರಗೊಳ್ಳುವುದಂದರೆ ಅದು ಹುಸಿಯಾಗುವುದು, ಅದು ಹುಸಿಯಾದರೆ ತಾನು ಎಚ್ಚರಗೊಳ್ಳುತ್ತೆ, ಅದು ಅದು ಮಿಥ್ಯ ಆದರೆ ಎಚ್ಚರಗೊಳ್ಳುತ್ತಾನೆ, ಎಚ್ಚರಗೊಳ್ಳುವುದಂದರೆ ಅವು ನಿಜವಾಗಿ ಇಲ್ಲವೇ ಇಲ್ಲ. ಈಗಲೂ ಇಲ್ಲ, ಈಗ ಮಾತ್ರ ಇಲ್ಲ ಎಂದು ಗೊತ್ತು, ಈಗ ಇಲ್ಲ ಅಷ್ಟೇ ಅಲ್ಲ, ಹಿಂದೆನೂ ನಿಜವಾಗಿರಲಿಲ್ಲ. ಅದು ನೋಡಿ, ಈಗ ಇಲ್ಲ ಎಲ್ಲರಿಗೂ ಗೊತ್ತು, ಹಿಂದೆನೂ ಇರಲಿಲ್ಲ. ಎಚ್ಚರದ ಅನುಭವಗಳು ನೋಡಿ, ನಿನ್ನೆ ಮೊನ್ನೆ ಆಗಿರುವ ಅನುಭವಗಳು ಈಗ ಇಲ್ಲ ನಿಜ, ಹಿಂದೆನೂ ಇರಲಿಲ್ಲ ಹೇಳ್ತೀವ, ಆವಾಗ ಮಾತ್ರ ನಿಜ, ಹಿಂದೆ ನಿಜವಾಗಿ ಆಯಿತು ಈಗ ಮಾತ್ರ ಇಲ್ಲ. ಕನಸಿನ ಅನುಭವಗಳು ಆವಾಗಲೂ ಇರಲಿಲ್ಲ, ಇವಾಗಲೂ ಇಲ್ಲ, ಸುಮ್ಮನೆ ಅನಿಸಿತು, ಆ ಅನಿಸಿಕೆನೇ ತಪ್ಪು ತಿಳುವಳಿಕೆ, ನಿಜವಾಗಿ ಆಗಲೇ ಇಲ್ಲ, ಇದು ತಪ್ಪು ತಿಳುವಳಿಕೆ. ಹಾಗೆ ಕನಸಿನ ಮನಸ್ಸೇ ಎಚ್ಚರಕ್ಕೆ ಬರುತ್ತಾ ಇದೆಯಾ? ಈಗ ನೋಡಿ, ಈ ದೃಷ್ಟಿಯ ನೋಡಿ, ಕನಸಿನ ಮನಸ್ಸೇ ಎಚ್ಚರಕ್ಕೆ ಬರಬೇಕಂದರೆ ಕನಸಿನಲ್ಲಿ ಆಗಿ ಹೋಗಿರುವ ಘಟನೆಗಳು, ಸುಖ ದುಃಖ ಭಯ ಎಲ್ಲ ಇದೆ, ಹಾಗೆ ಇದ್ದಿರಬೇಕು ಅಲ್ಲ, ಆಗಿ ಹೋಗಿರುವ ಘಟನೆಗಳು ಎಂದು ಹಾಗೆ ಇರಬೇಕು, ಹಾಗೆ ಇರ್ತಾ ಇಲ್ಲ. ಕನಸಿನ ಭಯ ದುಃಖ ಸುಖಗಳೆಲ್ಲ ಅದು ಆಗಲಿಲ್ಲ ಎಂದು ಎಚ್ಚರಗೊಳ್ತಾರೆ. ಓಕೆ, ಎಚ್ಚರದಲ್ಲಿ ಆಗಿರುವ ನೆನಪುಗಳು, ಎಚ್ಚರದಲ್ಲಿ ಆಗಿರುವ ಭಯಗಳು ದುಃಖಗಳೆಲ್ಲ ಕನಸಿನಲ್ಲಿರ್ತವೆ ಇರಲ್ಲ? ಕೆಲವೊಮ್ಮೆ ನನಗೆ ಆಕ್ಸಿಡೆಂಟ್ ಆಯಿತು, ನನಗೆ ಕಾಲಿನ ನೋವು ಫ್ರ್ಯಾಕ್ಚರ್ ಹಾಗೆ ಇದೆ, ಮಲ್ಕೊಂಡೆ, ಆ ದಿವಸ ಕನಸಿನಲ್ಲಿ ನಾನು ಎಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀನಿ ಎಂದು ಆಯಿತು. ಈ ಆಕ್ಸಿಡೆಂಟ್ ಆಗಿದ್ದು ನನಗೆಲ್ಲವೇ ಇಲ್ಲ. ಅಂದರೆ ಅರ್ಥ ನೋಡಿ, ಅಲ್ಲಿ ಎಚ್ಚರದಲ್ಲಿ ನೋವಿದೆ, ಆ ಮಲ್ಕೊಂಡು ಹೋದ್ರಿಂದ ಗೊತ್ತಾಗ್ತಾ ಇಲ್ಲ, ಮಲ್ಕೊಂಡು ಬಿಟ್ಟೆ ನಿದ್ದೆಯಲ್ಲಿ, ಎರಡು ಮೂರು ದಿವಸ ನಿದ್ದೆ ಬಂದಿಲ್ಲ. ಯಾಕಂದರೆ ಅಲ್ಲೇನು ಪೇನ್ ಕಿಲ್ಲರು ಇಲ್ಲ, ಇರಲಿಲ್ಲ, ಹಳ್ಳಿಯಲ್ಲಿ ಸ್ಲೀಪಿಂಗ್ ಟ್ಯಾಬ್ಲೆಟ್ ಇರಲಿಲ್ಲ, ಪೇನ್ ಕಿಲ್ಲರ್ ಇರಲಿಲ್ಲ, ಸ್ಟೀಪಿಂಗ್ ನೋವಿನ ಟ್ಯಾಬ್ಲೆಟ್ ಇರಲಿಲ್ಲ, ಸ್ಲೀಪಿಂಗು ಇರಲಿಲ್ಲ, ಹಾಗೇ ಇರೋದು. ಎರಡು ದಿವಸ ಹಾಗೇ ಇದ್ದು ನೋವಿನಿಂದ ನರಳಿ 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 ಎರಡು ದಿವಸ ನಂತರನೂ ಮೂರನೇ ದಿವಸಕ್ಕೂ ಸುಮ್ಮನೆ ನಿದ್ದೆ ಬಂತು ಅಷ್ಟೇ, ಒಂದು ಮೂರ್ಛೆ ಹಾಗೆ. ಅಲ್ಲಿ ಬಂದಾಗ ಅಲ್ಲಿ ಕನಸಿನಲ್ಲಿ ನಾನೆಲ್ಲೋ ನೋಡ್ಕೊಂಡು ಹೋಗ್ತಾ ಇದ್ದೆ ಅಂತೆ. ಎಚ್ಚರ ಬಂದಾಗ ನೋಡಿದ್ದೀರಿ, ಇಲ್ಲಿ ಇಷ್ಟು ನೋವಿತ್ತೆ, ಕನಸಿಗೆ ಏಕೆ ಅನಿಸಲಿಲ್ಲ? ಎಚ್ಚರ ಮನಸ್ಸಿಗೆ ಮತ್ತೆ ನಾನು ಎಚ್ಚರಗೊಂಡರೆ ಭಯಂಕರ ನೋವಿದೆ, ಯಾಕಂದರೆ ಯಾವ ಪೇನ್ ಕಿಲ್ಲರ್ ಇಲ್ಲ, ಯಾವುದು ಸ್ಲೀಪಿಂಗ್ ಟ್ಯಾಬ್ಲೆಟ್ ಇಲ್ಲ, ಬರೀ ಹಳ್ಳಿಯಲ್ಲಿ ಹಾಗೆ ಇದ್ದೆ. ಸೊ ಆದರೆ ಎಷ್ಟೋ ಎಷ್ಟೋ ದಿವಸ ದಿವಸ ಇತ್ತು ಹಾಗೆ. ಆದರೆ ಆ ನೋಡಿ ನೋಡಿ, ಆ ಎಚ್ಚರ ಮನಸ್ಸಿನಲ್ಲಿ ಭಯಂಕರ ನೋವಿದೆ, ದುಃಖ ಇದೆ, ಭಯ ಇದೆ, ಹೆದರಿಕೆ ಇದೆ, ಅದು
ಕನಸಿಗೆ ಏನಿಲ್ಲ, ನಿಶ್ಚಿತವಾಗಿ ಎಲ್ಲೆಲ್ಲೋ ಹೋಗ್ತಾ ಇದ್ದೀನಿ. ಇದು ಏಕೆ ಹೇಳ್ತಾ ಇದ್ದೀನಂದರೆ ಎಚ್ಚರ ಮನಸ್ಸೇ ಕನಸಿಗೆ ಹೋಯ್ತಾ. ಜನರು ತಿಳ್ಕೊಳ್ತಾರೆ ಎಚ್ಚರ ಮನಸ್ಸೇ ಅಲ್ಲವೇ ಹೇಳ್ತಾರೆ, ಇದು ನೋಡಿ ಎಚ್ಚರ ಮನಸ್ಸೇ ಹೋಯ್ತಾ. ಎಚ್ಚರ ಮನಸ್ಸೇ ಕನಸಿಗೆ ಹೋಗ್ತಾ ಇಲ್ಲ, ಕನಸಿನ ಮನಸ್ಸು ಎಚ್ಚರಕ್ಕೆ ಬರ್ತಾ ಇಲ್ಲ. ಕನಸಿನ ವ್ಯಕ್ತಿಯೂ ಎಚ್ಚರ ವ್ಯಕ್ತಿ ಅಲ್ಲ, ಎಚ್ಚರ ವ್ಯಕ್ತಿಯೂ ಕನಸಿನ ವ್ಯಕ್ತಿ ಅಲ್ಲ. ಏಕೆಂದರೆ ಎಚ್ಚರ ನೆನಪುಗಳು ಕನಸಿನಲ್ಲಿಲ್ಲವೇ ಇಲ್ಲ. ಕನಸಿನ ವ್ಯಕ್ತಿ ಹುಸಿ, ಕನಸಿನ ವ್ಯಕ್ತಿ ನಿಜವಾಗಿಲ್ಲ ಎಂದು ತಿಳ್ಕೊಂಡು ಎಚ್ಚರಕ್ಕೆ ಬರ್ತೀರಿ ನೋಡಿ. ಕನಸಿನ ವ್ಯಕ್ತಿಯು ಸುಳ್ಳೇ ಎಂದು ಸುಳ್ಳು ಮಾಡಿಬಿಟ್ಟು ಎಚ್ಚರಗೊಳ್ತೀರಿ ಹೊರತು ಸುಳ್ಳು ಮಾಡದೆ ಸತ್ಯವಾಗಿಟ್ಕೊಂಡು ನೀವು ಎಚ್ಚರಗೊಳ್ಳಲ್ಲ, ಅದೇ ವ್ಯಕ್ತಿ ಎಂದು ಇಟ್ಕೊಳ್ಳಲ್ಲ. ಅಂದರೆ ಏನು, ಕನಸಿನ ವ್ಯಕ್ತಿ ಬಿಟ್ಟು ಬಿಟ್ಟು ಹುಸಿ ಮಾಡಿ ಎಚ್ಚರಕ್ಕೆ ಬರ್ತಾನೆ, ಎಚ್ಚರವನ್ನು ಬಿಟ್ಟು ಕನಸಿಗೆ ಹೋಗ್ತಾನೆ. ಈ ಎರಡು ಬಿಟ್ಟಾಗ ಒಳಗೆ ಒಂದಿದೆ, ಎರಡಕ್ಕೆ ಒಂದು ಕಾಮನ್ ಇದೆ, ಅವು ಮಾತ್ರ ಎಚ್ಚರ ವ್ಯಕ್ತಿ ಅಲ್ಲ, ಕನಸು ವ್ಯಕ್ತಿ ಅಲ್ಲ. ನೋಡಿ, ಎಚ್ಚರ ವ್ಯಕ್ತಿ ಅಲ್ಲ, ಕನಸು ವ್ಯಕ್ತಿ ಅಲ್ಲ, ಇಬ್ಬರಿಗೆ ಸಮಾನವಾಗಿ ಆಧಾರವಾಗಿದ್ದಾನೆ. ಅದು ತನ್ನ ನಿಜವಾದ ಸ್ವರೂಪ, ಅದು ತಾನು. ಅದು ಎಚ್ಚರ ವ್ಯಕ್ತಿತ್ವ ಅಲ್ಲ, ಕನಸಿನ ವ್ಯಕ್ತಿತ್ವ ಅಲ್ಲ, ತಾನು ಮಾತ್ರ ಇದ್ದಾನೆ. ಸಿ, ಎಚ್ಚರ ಮುಗಿಯಿತು, ಕನಸು ಶುರುವಾಯಿತು, ಮಧ್ಯದಲ್ಲಿ ಏನಿದೆ ನೆನಪಿಸ್ಕೊ, ಏನು ನೆನಪಿಸ್ಕೊಳ್ಳೋಕ್ಕಾಗಲ್ಲ, ಖಾಲಿ ಖಾಲಿ ಇರುತ್ತದೆ, ಏನಿರಲ್ಲ. ಎಚ್ಚರ ಮುಗಿದಿದೆ, ಏನಿಲ್ಲ. ಕನಸು ಶುರುವಾಯಿತು, ಯಾವಾಗ ಶುರುವಾಯಿತು ಯಾರಿಗೂ ಗೊತ್ತಾಗಲ್ಲ. ಗೊತ್ತಾಗುವಾಗ ನಾನು ಇದ್ದೀನ ಇಲ್ಲ. ಅಂದರೆ ಈ ನಾನು ಬುದ್ಧಿ, ಎಚ್ಚರ ಬುದ್ಧಿ ಬಿಡುತ್ತಾನೆ, ಕನಸಿನ ಬುದ್ಧಿ ಬಿಡುತ್ತಾನೆ. ಏಕೆಂದರೆ ಎರಡು ಶುರುವಾಗುವುದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಎಚ್ಚರ ಶುರುವಾಗುವುದು ಗೊತ್ತಾಗಲ್ಲ, ಎಚ್ಚರ ಬಂದ ನಂತರ ಹೇಳ್ತಾನೆ. ಯಾರಾದರೂ ನಿದ್ದೆಯಲ್ಲಿರುವಾಗ ತುಂಬ ಹೊತ್ತಾಯಿತು ಮಲ್ಕೊಂಡೆ, ಈಗ ಎಚ್ಚರಗೊಳ್ಳೋಣ ಎಂದು ಯೋಚನೆ ಮಾಡಿದ್ದರೆ ಯಾರಾದರೂ, ಆ ಯೋಚನೆ ಇರುತ್ತದೆ? ಏಕೆ ಇರಲ್ಲ. ಎಚ್ಚರಕ್ಕೆ ಬಂದ ನಂತರ ಎಚ್ಚರಣೆ ಹೊರತು ತನ್ನ ಇದ್ದಲ್ಲಿರುವಾಗ ಈಗ ನಾನು ಎಚ್ಚರಗೊಳ್ತಾ ಇದ್ದೀನಿ, ಎಚ್ಚರಗೊಳ್ತಾ ಇದ್ದೀನಿ, ಎಚ್ಚರಗೊಳ್ತಾ, ಈ ಯೋಚನೆ ಯಾರಿಗಾದರೂ ಇರುತ್ತದೆ? ಇಲ್ಲ. ಎಚ್ಚರಕ್ಕೆ ಬಂದ ನಂತರನೇ ಎಚ್ಚರದ ಯೋಚನೆಯ ಹೊರತು ಅಲ್ಲಿ ನಾನು ಎಚ್ಚರಗೊಳ್ಳಬೇಕು ಆ ಯೋಚನೆ ಇಲ್ಲ, ಎಚ್ಚರ ವ್ಯಕ್ತಿತ್ವವೇ ಇಲ್ಲ. ಈಗ ಕನಸಿಗೆ, ಈಗ ನಾನು ಕನಸಿಗೆ ಹೋಗ್ತಾ ಇದ್ದೇನೆ, ಕನಸಿಗೆ ಹೋಗ್ತಾ ಇದ್ದೇನೆ, ಯಾರಿಗಾದರೂ ಇದೆಯಾ? ಕನಸಿನಲ್ಲಿರುವಾಗ ಕನಸಿನ ಯೋಚನೆ. ಅಂದರೆ ಕನಸು ಶುರುವಾಗುವುದು ಯಾರಿಗೆ ಗೊತ್ತಾಗಬೇಕು? ಇಲ್ಲ. ಎಚ್ಚರ ಶುರುವಾಗುವುದು ಇಲ್ಲ. ಎಚ್ಚರ ಶುರುವು, ಕನಸಿನ ಶುರುವು ಏಕೆ ಗೊತ್ತಾಗ್ತಾ ಇಲ್ಲ? ಎಚ್ಚರ ಶುರುವಾಗುವಕ್ಕೆ ಮುಂಚೆ ಎಚ್ಚರ ವ್ಯಕ್ತಿ ಇಲ್ಲ, ಕನಸು ಶುರುವಾಗುವಕ್ಕೆ ಮುಂಚೆ ಕನಸಿನ ವ್ಯಕ್ತಿ ಇಲ್ಲ. ಅಲ್ಲಿ ನೋಡಿ, ಕನಸಿನ ವ್ಯಕ್ತಿ, ಎಚ್ಚರ ವ್ಯಕ್ತಿ ಇಬ್ಬರೂ ಇಲ್ಲದೆ ಅಸ್ಥಿತಿ ಯಾವುದು? ಅದೇನು ಹೇಳೋಕ್ಕಾಗಲ್ಲ. ತಾನು ಮಾತ್ರ ಇದ್ದಾನೆ, ಅದು ಅದಕ್ಕೆ ಹೆಸರಿಡಕ್ಕಾಗಲ್ಲ. ಇದ್ದಾನೆ, ತಾನಿದ್ದಾನೆ. ಅದು ಯಾರು ಅಂದರೆ ಒಂದು ವ್ಯಕ್ತಿ ಅಲ್ಲ, ಏನೋ ಒಂದಿದೆ ತತ್ವ ತನ್ನಲ್ಲಿ, ಅದಕ್ಕೆ ಸಾಕ್ಷಿ ಹೇಳಿ. ಯಾವುದೋ ಒಂದು ಹೆಸರು, ನೀವು ಹೆಸರಿಗೆ ಕಟ್ಟು ಬಿದ್ದಿರಬಾರದು. ಆ ಅನುಭವವನ್ನು ಇಟ್ಕೊ, ಹೆಸರು ನಂತರ, ಮೊದಲು ಅನುಭವ, ಅನುಭವ ಮುಖ್ಯ. ಆ ಅನುಭವಕ್ಕೆ ಹೆಸರಿಡ್ತೀವಿ ಹೊರತು, ಮೊದಲೇ ಹೆಸರಿಟ್ಕೊಂಡ್ರೆ ಸುಮ್ಮನೆ ಹೆಸರು ಗಟ್ಟಿ ಮಾಡ್ಕೊಳ್ತೀವಿ. ಹೆಸರು ಗಟ್ಟಿ ಮಾಡ್ಕೊಳ್ಳಬೇಡ, ಮೊದಲು ಅನುಭವ ನೋಡಿ. ಹೆಸರು ಯಾವುದೋ ಹೆಸರಿಡು, ಏನಿದೆ ಪರವಾಗಿಲ್ಲ, ಮೊದಲು ಅನುಭವ ಮುಖ್ಯ. ಹಾಗೆ ಆ ಅನುಭವ ನಿಜವಾದ ಅನುಭವ. ಅದರಲ್ಲಿ ಕನಸು, ಕನಸಿನ ವ್ಯಕ್ತಿ, ಕನಸಿನ ಪ್ರಪಂಚ, ಇದೆಲ್ಲ ಒಟ್ಟು ಕನಸಿನ ಅವಸ್ಥ ತನ್ನಲ್ಲಿ ತಪ್ಪು ತಿಳುವಳಿಕೆ. ಹಾಗೆ ಎಚ್ಚರ ವ್ಯಕ್ತಿ, ಎಚ್ಚರ ಮನಸ್ಸು, ಎಚ್ಚರ ಇಂದ್ರಿಯಗಳು, ಎಚ್ಚರ ಪ್ರಪಂಚ, ಒಟ್ಟು ಇದೆಲ್ಲ ಆ ತನ್ನಲ್ಲಿ ತಪ್ಪು ತಿಳುವಳಿಕೆ. ಆದ್ದರಿಂದ ಈಗ ಹೇಳ್ತಾ ಇದ್ದೀನಿ, ಹಾವೆಂಬುದು ತಪ್ಪು ತಿಳುವಳಿಕೆ, ಹಾವೇ ತಪ್ಪು ತಿಳುವಳಿಕೆಯ ರೂಪ. ಹಾಗೆ ಕನಸಿನ ಪ್ರಪಂಚ ತಪ್ಪು ತಿಳುವಳಿಕೆಯ ರೂಪ, ಹಾಗೆ ಎಚ್ಚರ ಪ್ರಪಂಚ ಒಟ್ಟು, ಒಟ್ಟು ಎಚ್ಚರ ಪ್ರಪಂಚ, ಒಟ್ಟು ಎಚ್ಚರ ಅವಸ್ಥ, ಅದರಲ್ಲಿ ನಾನು ಪ್ರಪಂಚ ಎರಡನ್ನು ಸೇರಿಸಿ, ನಾನೆಂಬ ಬುದ್ಧಿ, ಪ್ರಪಂಚ ಎಂಬ ಬುದ್ಧಿ, ಎರಡು ಒಟ್ಟು ಸೇರಿಸಿ ಇಡೀ ಎಚ್ಚರ ಅವಸ್ಥೆ ತನ್ನ ನಿಜಸ್ವರೂಪದ ತಪ್ಪು ತಿಳುವಳಿಕೆ. ಅದಕ್ಕಾಗಿ ಎಚ್ಚರ ಅವಸ್ಥೆಯೇ ಒಂದು ತಪ್ಪು ತಿಳುವಳಿಕೆ. ಆದ್ದರಿಂದ ಇವರು ಹೇಳುವುದೇನೆಂದರೆ, ಎಚ್ಚರದಲ್ಲಿ ನಾನು ವ್ಯಕ್ತಿಯಾಗಿರುವಾಗ ಅಥವಾ ಕನಸಿನಲ್ಲಿ ವ್ಯಕ್ತಿಯಾಗಿರುವಾಗ ನಾನು ಎಂದೇ ಇರುತ್ತೀನಿ ಅಲ್ಲವೇ, ಆ ನಾನು ಎಂದು ರೂಪವಾಗೇ ನಾನಿರುತ್ತೀನಿ. ಆ ನಾನೆಂದು ತಿಳ್ಕೊಂಡಿದ್ದೀಯಲ್ಲ, ಆ ನಾನೆಂಬ ತಿಳುವಳಿಕೆಯೇ ತಪ್ಪು ತಿಳುವಳಿಕೆ. ಏಕೆ? ನಾನು ಎಚ್ಚರ ಬಿಟ್ಟಾಗ, ಕನಸು ಬಿಟ್ಟಾಗ ತನ್ನಿದ್ದೆಯಲ್ಲಿ ನಾನೆಂಬ ಹೆಸರು ನನಗೆ ಇಲ್ಲ. ಇತ್ತ ನಾನು ತನ್ನಿದ್ದೆಯಲ್ಲಿ ನೀವು ಹೇಗಿದ್ದೀ? ಇದ್ದೇ, ಇಷ್ಟು ಮಾತ್ರ ಹೇಳ್ತೀನಿ. ಯಾರಾಗಿದ್ದೀ? ಒಬ್ಬ ವ್ಯಕ್ತಿಯಾಗಿದ್ದೀನ? ನಾನೆಂಬ ಹೆಸರಿಡಬಹುದಾ ತನ್ನಿದ್ದೆಯಲ್ಲಿ? ತನ್ನಿದ್ದೆಯಲ್ಲಿ ನಾನೆಂಬ ಹೆಸರಿಡಬಹುದಾ? ನಾನು ಹಾಗೆ ಹೀಗೆ ಅಷ್ಟು ಇಷ್ಟು ಏನಾದರೂ ರೂಪ, ಏನಾದರೂ ಆಕಾರ,
ಏನಾದರೂ ಗುಣ, ಒಳ್ಳೆಯವನು ಕೆಟ್ಟವನು, ಸುಖಿ ದುಃಖಿ, ಅಂಥವನು ಇಂಥವನು, ಅಷ್ಟು ಇಷ್ಟು ಏನು ಹೇಳೋಕ್ಕಾಗಲ್ಲ. ಏಕೆ ಅಂಥದ್ದಿಲ್ಲವೇ ಇಲ್ಲ. ನಾನು ಅಂಥವನು ಇಂಥವನು ಅಷ್ಟು ಇಷ್ಟು ಹಾಗೆ ಹೀಗೆ ಏನು ಹೇಳೋಕ್ಕಾಗದ, ಇರವು ಮಾತ್ರ ಇದೆ. ಇರವು ಅಷ್ಟೆ, ಇದ್ದೇನೆ ಅಷ್ಟೆ, ಇರವು ಮಾತ್ರ ಹೇಳೋಕ್ಕಾಗ್ತದೆ, ಮಿಕ್ಕದು ಏನು ಹೇಳಿದ್ರೂ ಅಲ್ಲಿಲ್ಲ. ಅಂದರೆ ಅದು ನನ್ನ ನಿಜವಾದ ಇರವು. ನನ್ನ ನಿಜವಾದ ಇರವಿನಲ್ಲಿ ನಾನು ಎಂಬ ಹೆಸರಿಡುವ ತಕ್ಕ ಎಚ್ಚರದಲ್ಲಿ ನಾನೆಂಬ ಹೆಸರಕ್ಕೆ ತಕ್ಕವನಾಗಿದ್ದೇನೆ. ನಾನು ಎಂಬ ಹೆಸರಿಡುವುದಕ್ಕೆ ತಕ್ಕವನಾಗಿದ್ದೇನೆ. ಕನಸಿನಲ್ಲಿ ನಾನೆಂಬ ಹೆಸರು ಇಡುವಕ್ಕೆ ತಕ್ಕವನಾಗಿದ್ದೇನೆ. ತನಿನಿದ್ದೆಯಲ್ಲಿ ನಾನೆಂಬ ಹೆಸರಿಡಕ್ಕಾಗ್ತದೆ, ನಾನೆಂಬ ಮಾತಿನಿಂದ ಹೇಳಕ್ಕಾಗುತ್ತದೆ. ನಾನೆಂಬ ಮಾತಿನಿಂದ ಹೇಳತಕ್ಕಷ್ಟು ಇಲ್ಲ ನಾನಲ್ಲಿ. ನಾನೆಂಬ ಮಾತುಕ್ಕೆ ಹೊಂದಲ್ಲ. ಅಂದರೆ ಏನು, ನಾನೆಂಬ ಮಾತು ಬಳಸುವಕ್ಕೆ ಹೋದರೆ ಆ ಮಾತು ಬಿದ್ದು ಬಿದ್ದಿರುತ್ತದೆ, ಬಿದ್ದು ಅಂದರೆ ಬಿದ್ದು ಬೀಳುತ್ತದೆ ಹೊರತು ಅಲ್ಲಿ ಹೋಗಿ ಅದಕ್ಕೆ ತಲುಪಲ್ಲ, ಅದಕ್ಕೆ ಹೋಗಿ ಸೂಚನೆ ಮಾಡಲ್ಲ. ಹೇಗೆ ಬಾಲನ್ನು ಗೋಡೆ ಮೇಲೆ ಹಾಕಿದ್ದರೆ ಚೆಂಡನ್ನು ಏನಾಗುತ್ತದೆ, ಅದು ಹೋಗಿ ಬೌನ್ಸ್ ಆಗುತ್ತದೆ ನೋಡಿ, ಬೌನ್ಸ್ ಆಗುತ್ತದೆ. ಅಂದರೆ ಅಲ್ಲಿ ಗೋಡೆಯನ್ನು ತಾಕಿ ಬೌನ್ಸ್ ಆಗುತ್ತದೆ ಅಷ್ಟು ಮಾತ್ರ ಹೇಳ್ಬೋದು. ಇಲ್ಲಿ ಮಾತ್ರ ನಾನು ಎಂಬ ಹೆಸರು ಬಳಸುವಕ್ಕೆ ಹೋದರೆ ಅದಕ್ಕೆ ತಾಕದೆ ಬೌನ್ಸ್ ಆಗುತ್ತದೆ. ಈ ಮಾತೇನು, ಬಾಲೇನೋ ಗೋಡಕ್ಕೆ ತಾಕಿ ಬೌನ್ಸ್ ಆಗುತ್ತದೆ. ನಾನೆಂಬ ಮಾತು ಆ ಆತ್ಮಸ್ವರೂಪಕ್ಕೆ ತಾಕದೆ ಬೌನ್ಸ್ ಆಗುತ್ತದೆ. ಏಕೆ ತಾಕಿದರೆ ಅದು ನಾನೆಂದು ಹೊಂದುತ್ತದೆ. ನಾನು ಎಂದು ನಾನೆಂಬ ಹೆಸರಿಗೆ ತಕ್ಕಷ್ಟು ಅಲ್ಲಿ ಏನಿಲ್ಲವೇ ಇಲ್ಲ. ನಾನೆಂಬ ಹೆಸರಿಗೂ ತಕ್ಕಷ್ಟಿದೇ ಇಲ್ಲ. ಏಕೆಂದರೆ ಆ ಹೆಸರೇ ಹೊಂದಲ್ಲ. ಅದರಿಂದ ಈ ಹೆಸರು ಏನಿಟ್ಕೋಪ್ಪ ಅಂದರೆ ಈ ಹೆಸರಿಗೆ ತಕ್ಕಷ್ಟು ಅಲ್ಲಿ ಏನಿಲ್ಲಪ್ಪ, ಈ ಹೆಸರೇ ಅಲ್ಲಿ ವೇಸ್ಟ್, ಹೆಸರು ಬಳಸೋಕ್ಕೆ ಆಗಲ್ಲ ಹೇಳ್ಬಿಡ್ತೀವಿ. ಏಕೆ ಹೆಸರಿಗೆ ತಕ್ಕಷ್ಟು ಇಲ್ಲವೇ ಇಲ್ಲ. ಎಚ್ಚರದಲ್ಲಿದೆ ನಾನು ಅಂದರೆ ಗೊತ್ತಾಗ್ತದೆ, ಇದು ನಾನಿದು ಮಿಕ್ಕದ್ದಲ್ಲ. ಸಿ, ನಾನೆಂಬುದು ಯಾವಾಗ ಹೊಂದುತ್ತದೆ, ಮಿಕ್ಕದು ಬಿಟ್ಟರೆ, ನಾನಲ್ಲದ್ದು ಬಿಟ್ಟರೆ, ಗೋಡೆ ನಾನಲ್ಲ, ಚಾಪೆ ನಾನಲ್ಲ, ಟೇಬಲ್ ನಾನಲ್ಲ, ಪುಸ್ತಕ ನಾನಲ್ಲ, ಮಡಿಕೆ ನಾನಲ್ಲ, ಗೋಡೆ ನಾನಲ್ಲ, ಮರ ಗಿಡ ನಾನಲ್ಲ. ಅಂದರೆ ನಾನಲ್ಲದ್ದು ತುಂಬ ಇದೆ ಪ್ರಪಂಚದಲ್ಲಿ. ನಾನಲ್ಲದ್ದು ಅನೇಕ ಪದಾರ್ಥಗಳಿವೆ, ಅವೆಲ್ಲ ಪಕ್ಕಕ್ಕಿಟ್ಟು ನಾನು ಇಷ್ಟು ಎಂದು ಹೇಳ್ಕೊಡ್ತಾನೆ ಅಲ್ಲವೇ. ನಾನೆಂದು ಹೇಳಬೇಕಾದರೆ ನಾನಲ್ಲದ್ದು ಇಟ್ಕೊಂಡರೆ ನಾನೆಂಬುದು ಹೇಳೋಕ್ಕಾಗ್ತದೆ ಅಲ್ಲವೇ. ಕನಸಿನಲ್ಲಿ ಅಷ್ಟೇ, ನಾನು ಇಷ್ಟು, ನಾನಲ್ಲದ್ದು ಮಿಕ್ಕ ಎಂದು ಹೇಳೋಕ್ಕಾಗ್ತದೆ. ತನ್ನಿದ್ದೆಯಲ್ಲಿ ನಾನಿಷ್ಟು ಎಂದು ಹೇಳುವುದಕ್ಕೆ ನಾನಲ್ಲದ್ದು ಏನಾದರಿದೆ? ನಾನಲ್ಲದ್ದು ಇಲ್ಲ. ಅದರಿಂದ ಅದನ್ನಿಟ್ಕೊಂಡು ಇದು ಮಾತ್ರ ನಾನು, ಮಿಕ್ಕದ್ದಲ್ಲ ಎಂದು ಇಷ್ಟು ನಾನು ಎಂದು ಹೇಳುವುದಕ್ಕೆ ನಾನೇ ಇಲ್ಲ. ನಾನೆಂಬ ಮಾತು ಯಾವುದೋ ಒಂದು ಇಷ್ಟು ಮಿಕ್ಕದು ಬಿಡಿಸಿ ಇಷ್ಟು ಮಾತ್ರ ಇದ್ದರೆ ಅದಕ್ಕೆ ನಾನೆಂಬ ಶಬ್ದ ಹೊಂದುತ್ತದೆ. ನಾನೆಂಬ ಮಾತು ಯಾವುದು ಬಿಡಿಸಬೇಕೋ ಅದಿಲ್ಲ. ಅದರಿಂದ ಇಷ್ಟು ಮಾತ್ರ ನಾನು ಎಂದು ಹೇಳುವುದಕ್ಕೆ ನಾನೂ ಇಲ್ಲ. ನಾನಲ್ಲದ ಮಿಕ್ಕ ಇಲ್ಲ, ಅದರಿಂದ ನಾನು ಇಲ್ಲ. ಮಿಕ್ಕ ನಾನು ಎರಡೂ ಇಲ್ಲ. ಅದರಿಂದ ನಾನೆಂಬ ಶಬ್ದ ಬಳಸಿದ್ದರೆ ಆ ಶಬ್ದ ಏನು ಮಾಡಬೇಕು ಗೊತ್ತಾಗದೆ ಸುಮ್ಮನೆ ಬಿದ್ದು ಬಿಡುತ್ತದೆ, ಶಬ್ದವೇ ವ್ಯರ್ಥ ಆಗಿಬಿಡ್ತದೆ. ಮಾತು, ಆ ಹೆಸರು ವ್ಯರ್ಥವಾಗಿಬಿಡುತ್ತದೆ. ಆ ಮಾತುಕ್ಕೆ ಯಾವುದೋ ಒಂದು ಹೇಳ್ತಾರೆ, ಅಲ್ಲಿದೆ ತಗೊಂಡು ಬಾ ಎಂದು ಹೇಳ್ತಾರೆ. ಎಲ್ಲಿದೆ ಎಲ್ಲಿದೆ ಅಂದರೆ ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದೀನಪ್ಪ. ಅದೇ ಅಂದರೆ ಟೇಬಲ್ ಮೇಲೆ ಇದ್ದನ್ನು ಯಾವುದನ್ನು ತಗೊಂಡು ಬರಬೇಕು ಅಂದರೆ ಏನಿಲ್ಲ, ಒಂದೇ ಇಟ್ಟಿದ್ದೀನಿ ತಗೊಂಡು ಬಾ ಅಂದು ಹೇಳಿದೆ. ಒಂದೇ ಒಂದು ಇಟ್ಟಿದ್ದೀನಿ, ಬೇರೆ ಏನಿಲ್ಲ, ಏನಿದ್ದೋ ತಗೊಂಡು ಬಾ ಎಂದು ಹೇಳಿದೆ. ಅವರು ಅದು ಮತ್ತೆ ಟೇಬಲ್ನಲ್ಲಿ ಏನೂ ಇಲ್ಲ, ಏನಿಟ್ಟಿದ್ದೀರಿ ಅಂದರೆ ಏನಿದ್ದರೆ ತಗೊಂಡು ಬಾ. ಏನಿಲ್ಲ, ಅದೇ ಅಂದ ಹೇಳಿ. ಅದೇ ಅಂದರೆ ಏನು, ಅದೇ ಎಂಬ ಮಾತುಕಲ್ಲಿ ವಸ್ತುವೇ ಇಲ್ಲ. ಅಂದರೆ ಉದಾಹರಣೆ ಹೇಳ್ತಾ ಇದ್ದೀನಿ, ಇದು ಅಂದರೆ ಅಲ್ಲಪ್ಪ ಪೆನ್ನಿಟ್ಟೆ ಅಂದರೆ ಹೇಳಿದ್ರು, ಪೆನ್ನ ಅಲ್ಲಿಲ್ಲ ಎಂದು ಹೇಳಿದೆ. ಪೆನ್ನೆಂಬ ಮಾತುಗೆ, ಪೆನ್ನೆಂಬ ಮಾತನ್ನು ಬಳಸುವುದಕ್ಕೆ ತಕ್ಕಷ್ಟು ಅಲ್ಲಿ ಒಂದು ವಸ್ತುವಿಲ್ಲ. ಪೆನ್ನಂದರೆ ಏನು, ಖಾಲಿ ಅನಿಸುತ್ತದೆ. ಪೆನ್ನು ಶಬ್ದ ವ್ಯರ್ಥವಾಯಿತು. ಹಾಗೆ ಪೆನ್ನು ಶಬ್ದ ವ್ಯರ್ಥವು ಏಕೆ ಆಗುತ್ತದೆ, ಪೆನ್ನು ಶಬ್ದದಿಂದ ಹೇಳತಕ್ಕದು ಅಲ್ಲಿಲ್ಲ. ಪೆನ್ನೆಂದು ಹೇಳಿದರೆ ಅದು ಏನು ಅಂಥದ್ದು, ಅಂಥದ್ದೇನು ಪೆನ್ನಂದರೆ ಏನೋ ಗೊತ್ತಿಲ್ಲ ಒಬ್ಬ ಹುಡುಗನಿಗೆ. ಪೆನ್ ಎಂಬುದೇ ನೋಡಲಿಲ್ಲ ಹಳ್ಳಿ ಜನ ಯಾರು. ಪೆನ್ನಂದರೆ ಅಂತ ಅಂದರೆ ಏನು ಅಂತ ಹೇಳ್ತಾರೆ. ಅಂದರೆ ಏನು ಅನ್ ಏನು ಅಂದರೆ, ನಾವು ಪೆನ್ನಂದರೆ ಏನೋ ಗೊತ್ತಿರುವವರೆಗೆ ಪೆನ್ನೆಂದು ಮಾತು ಕೇಳಿದರೆ ನಮ್ಮ ಮನಸ್ಸಿಗೆ ಪೆನ್ನು ಎಂಬ ಬುದ್ಧಿ ಬರುತ್ತದೆ, ಯೋಚನೆ ಬರುತ್ತದೆ, ಒಂದು ವೃತ್ತಿ ಬರುತ್ತದೆ. ಪೆನ್ನಂದರೆ ಏನೋ ಅವ್ರು ನೋಡಲೇ ಇಲ್ಲ. ಅದು ಏನೋ ಗೊತ್ತಿಲ್ಲ, ಅದು ಮನುಷ್ಯನ ಹೆಸರಾ, ಒಂದು ಬೆಟ್ಟನ, ಅದೊಂದು ಮರದ ಹೆಸರಾ, ಅದು ವಸ್ತುವಿನ ಹೆಸರಾ, ಅದು ಏನು? ಪೆನ್ನಂದರೆ ಯಾರದು, ಯಾರಂದರೆ ಎಲ್ಲರೂ ನಕ್ಕಿದರು.
ಪೆನ್ನಂದರೆ ಒಬ್ಬ ಮನುಷ್ಯನ, ಒಂದು ಮರನ, ಒಂದು ಒಂದು ಪಕ್ಷಿಯ, ಅಥವಾ ಒಂದು ಊಟದ ತಿನ್ನುವ ಪದಾರ್ಥನ? ಪೆನ್ನಂದರೆ ಏನು? ಪೆನ್ನಂದರೆ ಒಂದು ತಿನ್ನುವದ, ಒಂದು ಮಿಠಾಯಿ ಹೆಸರ, ಸಿಹಿ ಹೆಸರ, ಏನು ಪೆನ್ನಂದರೆ ಏನು? ಅವ್ರು ಏನು ಗೊತ್ತಾಗಲ್ಲ. ಪೆನ್ನ ಪೆನ್ನಂದರೆ ಏನದು? ಏನಂದರೆ ಅವ್ರ ಮನಸ್ಸಿಗೆ ಏನು ಹೊಳೆಯುತ್ತದೆ ಹೇಳಿ? ಏನು ಹೊಳೆಯಲ್ಲ. ಹಾಗೆ ಏಕೆಂದರೆ ಪೆನ್ನೆಂಬ ಶಬ್ದದಿಂದ ಮನಸ್ಸಿಗೆ ಏನು ಹೊಳೆಯಲ್ಲ, ಶಬ್ದ ಬರುತ್ತದೆ, ಬಿದ್ದು ಹೋಗುತ್ತದೆ. ನೋಡಿ, ಯಾವುದೇ ಒಂದು ವಸ್ತು ಅಂಥದ್ದು ಸೃಷ್ಟಿಯಲ್ಲೇ ಇಲ್ಲ. ಯಾವುದೋ ಒಂದು ಹೇಳಿದ್ವಿ, ಇಂಗ್ಲೀಷ್ನಲ್ಲಿ ಹೇಳ್ತಾರೆ ನೋಡಿ, ನಮ್ಮ ಆಧುನಿಕ ವಿದ್ಯೆಯಲ್ಲಿ ಎಕ್ಸ್ ಎಂದು ಹೇಳಿದ್ದೀನ. ಎಕ್ಸ್ ಅಂದರೆ ಊಹಿಸ್ಕೋ. ಎಕ್ಸ್ ಅಂದರೆ ಏನೆಂದು ಊಹಿಸ್ಕೋ? ಊಹಿಸ್ಕೋ. ಎಕ್ಸ್ ಅಂದರೆ ಏನು? ಎಕ್ಸ್ ಅಂದರೆ ಏನೆಂದು ಊಹಿಸ್ಕೊಳ್ಳಬೇಕು. ಓಕೆ, ಯಾವ ಯಾವ ತರಹ ಏನು? ಒಂದು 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 ಮರಗಳಲ್ಲಿ ಎಕ್ಸ್ ಮರ ಎಂದು ಊಹಿಸ್ಕೊಳ್ಳಬೇಕಾ? ಹಣ್ಣುಗಳಲ್ಲಿ ಎಕ್ಸ್ ಅಲ್ಲ ಅಲ್ಲ, ಹಣ್ಣು ಅಲ್ಲ, ಮರ ಅಲ್ಲ, ಏನಲ್ಲ, ಸುಮ್ಮನೆ ಎಕ್ಸ್. ಎಕ್ಸ್ ಅಂದರೆ ಏನೂ ಆಗಲ್ಲ, ಬ್ಲ್ಯಾಂಕ್ ಆಗುತ್ತೆ, ಖಾಲಿ ಆಗುತ್ತದಲ್ಲ. ಹಾಗೆಯೇ ನಾನೆಂಬ ಮಾತು ಬಳಸಿದರೆ ಅದು ಎಕ್ಸ್ ಆಗಿಬಿಡ್ತಾ ಇದೆ. ಏಕೆಂದರೆ ಆ ನಾನೆಂಬುದು ಏನೂ ಹೇಳೋಕ್ಕಾಗಲ್ಲ. ಅದು ಅಲ್ಲಿ ಒಂದು ಮರಗಳಿವೆಯಾ? ಮರಗಳಲ್ಲಿ ಒಂದು ಮರ ಹೇಳ್ತೀವ? ಹಣ್ಣುಗಳಲ್ಲಿ ಒಂದು ಹಣ್ಣು ಹೇಳ್ತೀರ? ಮನುಷ್ಯರಲ್ಲಿ ಒಬ್ಬ ಮನುಷ್ಯ ಹೇಳ್ತೀರ? ಪದಾರ್ಥ ಅನೇಕಗಳಿದ್ದರೆ ಅದರಲ್ಲಿ ಒಂದಾನೊಂದು ಹೇಳ್ತೀರ? ಏನು ಹೇಳೋಕ್ಕಾಗಲ್ಲ. ಆದರೆ ಇದ್ದಾನೆ, ತಾನು ಮಾತ್ರ ಇದ್ದಾನೆ. ಏಕೆಂದರೆ ತಾನೇ ಇಲ್ಲ ಎಂದು ಯಾರೂ ಹೇಳೋಕ್ಕಾಗಲ್ಲ. ಇದ್ದಾನೆ, ಎಷ್ಟು ಮಾತ್ರ ಗ್ಯಾರಂಟಿ. ನೀವು ಯಾರಾಗಿದ್ದೀಯಪ್ಪ ಅಂದರೆ, ಈಗ ನಾನು ಮಾತಾಡ್ತಾ ಇದ್ದೀನಲ್ಲ, ಇಂಥವನಲ್ಲ, ಈ ಮನಸ್ಸಿಲ್ಲ, ಈ ಇಂದ್ರಿಯಗಳಿಲ್ಲ, ಈ ದೇಹವಿಲ್ಲ, ಈ ಪ್ರಪಂಚವಿಲ್ಲ, ನೀವಿಲ್ಲ, ನಾನಿಲ್ಲ, ಈ ನೀವು ನಾನು ಪ್ರಪಂಚ ಇದು ಯಾವುದು ಇಲ್ಲ. ಆದ್ದರಿಂದ ನಾನೆಂಬ ಮಾತೇ ಬಳಸೋಕ್ಕಾಗಲ್ಲ. ನಾನೆಂಬ ಮಾತೇಕೆ ಯಾವ ಮಾತು ಬಳಸೋಕ್ಕಾಗಲ್ಲ? ಏಕೆ? ಯಾವ ಮಾತು ಬಳಸುವಕ್ಕೆ ಪ್ರಯತ್ನ ಮಾಡಿದ್ದರೂ ಆ ಮಾತು ಬಂದು ಬಿದ್ದು ಹೋಗುತ್ತದೆ. ಅಂದರೆ ಏನು? ಆ ಮಾತು ಬೌನ್ಸ್ ಆಗುತ್ತದೆ. ಆ ಮಾತು ಅಲ್ಲಿ ತಲುಪದೆ, ಅದಕ್ಕೆ ಹೊಳೆಯದೆ, ಆ ಮಾತಕ್ಕೆ ಏನರ್ಥನೂ, ಈ ಯಾವ ಅರ್ಥವೂ ಹೊಳೆಯಲ್ಲ. ಏನನ್ನೂ ಹೊಳೆಯದೆ ಮಾತು ಬಿದ್ದು ಹೋಗುತ್ತದೆ. ಇದು ಹಾಗೆ ಅಂದರೆ, ತಾನು ನಿಜವಾಗಿ ಯಾರಾಗಿದ್ದೀನೋ ಅದು ನಿಜ ಸ್ವರೂಪ. ಯಾವುದೇ ವಸ್ತು ತಾನು ತಾನು ಹೇಗಿದೆಯೋ, ಏನಾಗಿದೆಯೋ ಅದು ಇರುವುದು. ಅದನ್ನು ಇನ್ನೊಂದಾಗಿ ತಿಳ್ಕೊಂಡ್ರೆ ತಪ್ಪು ತಿಳ್ಕೊಳ್ಳಿ. ಅದರಿಂದ ತನ್ನನ್ನು ನಾನೊಬ್ಬ ವ್ಯಕ್ತಿ ಎಂದು ತಿಳ್ಕೊಳ್ಳುವುದು, ನಾನು ಎಂದು ತಿಳ್ಕೊಳ್ಳುವುದೇ ತಪ್ಪು. ಏಕೆಂದರೆ ತನ್ನ ನಿಜ ಸ್ವರೂಪ ಹೇಗಿದೆ ಅಂದರೆ, ನಾನೆಂಬ ಹೆಸರಿಕೆ ತಲುಪದೆ, ನಾನೆಂಬ ಹೆಸರಿಕೆ ಹೊಂದದೆ, ನಾನೆಂಬ ಹೆಸರಿಕೆ ಏನೂ ಹೊಳೆಯದೇ ಇರುವ ರೂಪ. ಏನೂ ಹೊಳೆಯಲ್ಲ. ನಾನೆಂಬ ಮಾತುಕ್ಕೂ ಏನೂ ಹೊಳೆಯದೇ ಇರುವುದೇ ತನ್ನ ಸ್ವರೂಪ. ನಾನೆಂಬ ಮಾತು ವ್ಯರ್ಥವಾಗುತ್ತದೆ. ನಾನೆಂಬ ಮಾತಿಗೆ ಏನು ಎಷ್ಟು ಹೊಳೆಯಬೇಕೋ ಅದು ಅಲ್ಲಿಲ್ಲ. ಆದ್ದರಿಂದ ಆ ನಾನೆಂಬ ಮಾತೇ ತನ್ನ ಕುರಿತಿನ ತಪ್ಪು ತಿಳುವಳಿಕೆ. ಏಕೆಂದರೆ ನಾನು ಇಷ್ಟೇ, ಮಿಕ್ಕದಲ್ಲ. ಅಲ್ಲಿ ನಾನೆಂಬುದು ಇಷ್ಟು ಎಂಬುದು ಇಲ್ಲವೇ ಇಲ್ಲ. ತನ್ನ ನಿಜಸ್ವರೂಪದಲ್ಲಿ ಇಷ್ಟೆಂಬುದು ಇಲ್ಲವೇ ಇಲ್ಲ. ಆದ್ದರಿಂದ ನಾನೆಂಬ ಮಾತು ಬಿದ್ದು ಹೋಗುತ್ತದೆ. ಇವರು ನಾನು ಅದರಿಂದ ಗುರುಗಳು ಹೇಳಿದ್ದೇನೆಂದರೆ, ನೀವು ಪ್ರಮಾಣಗಳನ್ನು ಬಳಸಿ ನಮಗೆ ಆತ್ಮ ತಿಳಿಯಿತು, ಆತ್ಮ ಗೊತ್ತು ಎಂದು ಹೇಳಿದ್ದೀಯಲ್ಲ. ಆತ್ಮ ತಿಳಿದು ಅಂದರೆ, ಆತ್ಮ ಅಂದರೆ ಏನೆಂದು ತಿಳ್ಕೊಂಡಿದ್ವಿ? ನಾನು, ಇದು ಆತ್ಮ, ನಾನು ಎಂದು. ಆತ್ಮನನ್ನು, ಆತ್ಮ ನನಗೆ ಗೊತ್ತು ಎಂದು ಹೇಳಿರುವ ಶಿಷ್ಯ ಎರಡು ಹಂತಗಳಲ್ಲಿ ಮಾತಾಡ್ತಾ ಇದ್ದ. ಒಂದು, ನಾನು ನನಗೆ ಗೊತ್ತು. ಹೇಗೆ ಗೊತ್ತು ಅಂದರೆ, ಎರಡು ಬಗೆಯಾಗಿ ಗೊತ್ತು. ನಾನು ಎಂಬುದೇ ಒಂದು ತಿಳುವಳಿಕೆ, ನಾನು ಎಂಬುದು ಒಂದು ತಿಳುವಳಿಕೆ. ನಾನು ಹಾಗಿದ್ದೇನೆ, ಹೀಗಿದ್ದೇನೆ ಎಂದು ಇನ್ನೊಂದು ತಿಳುವಳಿಕೆ. ಎರಡು ರೂಪ, ಇನ್ನೊಂದು ರೂಪ. ನಾನು ಎಂಬುದೇ ಒಂದು ತಿಳುವಳಿಕೆ. ಹಾಗಿದ್ದೇನೆ, ಹೀಗಿದ್ದೇನೆ, ಒಳ್ಳೆಯವನಾಗಿದ್ದೇನೆ, ಕೆಟ್ಟವನಾಗಿದ್ದೇನೆ, ತಿಳ್ಕೊಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ಮುಟ್ಟುತ್ತಾ ಇದ್ದೀನಿ, ಸ್ಪರ್ಶ ಮಾಡ್ತಾ ಇದ್ದೀನಿ, ರುಚಿ ನೋಡ್ತಾ ಇದ್ದೀನಿ, ವಾಸನೆ ನೋಡ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ, ಮನಸ್ಸು ಒಳ್ಳೆಯ ಮೂಡಿದೆ. ಇದೆಲ್ಲ ಇಂದ್ರಿಯ ಮನಸ್ಸುಗಳ ಮೂಲಕ ಹಾಗಿದ್ದೇನೆ, ಹೀಗಿದ್ದೇನೆ, ಹೀಗಿದ್ದೇನೆ ಎಂದು ಹೇಳಿಕೊಳ್ಳುವುದು ಒಂದು ರೂಪ. ಈ ಮಿಕ್ಕದು ನಾನು ಹಾಗೆ ಹೀಗೆ ಎಂಬುದು ಬದಲಾಯಿಸ್ತಾ ಇದೆ ಅಲ್ಲವೇ, ಒಂದೇ, ಸ್ಥಿರವಾಗಿ ನಿಲ್ಲುತ್ತಾ ಇಲ್ಲ. ಸ್ಥಿರವಾಗಿ ನಿಲ್ಲುವುದೇನೆಂದರೆ, ನಾನು ಎಂಬುದು ಸ್ಥಿರವಾಗಿ ನಿಲ್ಲುತ್ತಾ ಇಲ್ಲ. ಅಂದರೆ ತನ್ನ ಕುರಿತು ತನಗೂ ಶಿಷ್ಯ ಹೇಳ್ತಾನೆ, ನನಗೆ ನನಗೆ ಗೊತ್ತು. ಹೇಗೆ ಗೊತ್ತು ಅಂದರೆ ಎರಡು ಬಗೆ. ಒಂದು, ನಾನೆಂಬುದೇ ಒಂದು ತಿಳುವಳಿಕೆ. ಹಾಗಿದ್ದೇನೆ, ಹೀಗಿದ್ದೇನೆ ಇನ್ನೊಂದು ತಿಳುವಳಿಕೆ. ಈ ಎರಡು ರೂಪದಲ್ಲಿ ನಾನು ನನಗೆ ಗೊತ್ತು. ಗುರುಗಳು ಹೇಳ್ತಾರೆ, ನಾನು ಹಾಗಿದ್ದೇನೆ, ಹೀಗಿದ್ದೇನೆ ಎಂಬುದೇನೋ ಎಂಬುದಾದರೂ, ನಾನು ಹಾಗಿದ್ದೇನೆ, ಹೀಗಿದ್ದೇನೆ ಎಂಬುದಾದರೂ ದೇಹ ಇಂದ್ರಿಯ ಮನಸ್ಸುಗಳ ಗುಣಗಳನ್ನು ಸೇರಿಸಿಕೊಂಡಿದ್ದೆ. ಕಣ್ಣು ನೋಡುವಾಗ ನಾನು ನೋಡ್ತೇನೆ, ಕಿವಿ ಕೇಳುವಾಗ ನಾನು, ಅಂದರೆ
ಇನ್ನೊಬ್ಬರು ನೋಡುವಾಗ ಅವರ ನೋಟ ನನ್ನ ನಿನ್ನ ಮೇಲೆ ಹಾಕ್ಕೊಂಡು ನಾನು ನೋಡ್ತಾ ಇದ್ದೇನೆ, ಕಿವಿ ಕೇಳುವಾಗ ನಾನು ಕೇಳ್ತಾ ಇದ್ದೇನೆ. ಅಂದರೆ ಇಂದ್ರಿಯ ಮನಸ್ಸುಗಳ ಗುಣಗಳನ್ನು ಸ್ಥಿತಿಗಳನ್ನೇ ನಿನ್ನ ಮೇಲೆ ಹಾಕ್ಕೊಂಡು ನಾನು ಎಂದು ಹೇಳಿದ್ವಿ, ಅದು ನಿಜವಾಗಿ ನೀನಲ್ಲ. ಆಯಿತು, ಮಿಕ್ಕ ವಿಷಯಗಳು ನಾನಲ್ಲ, ನಾ ಅದೇ ಹೇಳಿದ್ದಾನೆ, ನಾನು ಬ್ರಾಹ್ಮಣ, ನಾನು ಕ್ಷತ್ರಿಯ, ನಾನು ವೈಶ್ಯ, ಈ ವರ್ಣಗಳು ಆಶ್ರಮಗಳು ಶಾಸ್ತ್ರವೇ ನನಗೆ ಹೇಳಿಕೊಟ್ಟಿತಲ್ಲ. ಶಾಸ್ತ್ರವು ಹೇಳಿಕೊಟ್ಟಿದ್ದಾದರೂ ಅದು ಶಾಸ್ತ್ರವು ಹೇಳಿಕೊಟ್ಟಿದ್ದು ನಿಜವೇ, ಶಾಸ್ತ್ರ ಹೇಳುವಾಗಲೇ ನೀವು ಇಟ್ಕೊಂಡಿದ್ದೀವಿ, ಅದು ನೀವು ಹಾಕ್ಕೊಂಡಿದ್ದೇ ಹೊರತು ನಿಜವಾಗಿಲ್ಲದ್ದಲ್ಲ. ಏಕೆ? ತಾನು ತಾನು ಇದ್ದದ್ದಲ್ಲ ಶಾಸ್ತ್ರ, ತಾನು ತಾನು ಇದ್ದದ್ದನ್ನು ಹೇಳುತ್ತಾ ಇಲ್ಲ, ಹೀಗೆ ಭಾವಿಸ್ಕೋ ಎಂದು ಹಾಕ್ತಾ ಇದೆ, ನಿನ್ನ ಮೇಲೆ ಹಾಕುತ್ತಾ ಇದೆ. ಏಕೆ? ನಿನಗೆ ಎಚ್ಚರದಲ್ಲಿ ನಾನು ಅಂಥವನು ಇಂಥವನು ಇದ್ದರೆ ಅದು ಕನಸಿನಲ್ಲಿಲ್ಲ. ಕನಸಿನಲ್ಲಿ ನಾನು ಅಂಥವನು ಇಂಥವನಿದ್ದರೆ ಅದು ಎಚ್ಚರದಲ್ಲಿಲ್ಲ. ನಿಜವಾಗಿ ನೋಡಿದರೆ ನಾನು ಎಂಬುದೇ ಇಲ್ಲ, ನಾನು ಎಂಬ ವೃತ್ತೇ ಇಲ್ಲ, ನಾನು ಎಂಬುದೇ ಹೇಳೋಕ್ಕಾಗಲ್ಲ. ಏಕೆ? ತನ್ನಿದ್ದೆಯಿಲ್ಲದೂ ಇಲ್ಲ. ಎಚ್ಚರದ ನಾನು ಕನಸಿನಲ್ಲಿಲ್ಲ, ಕನಸಿನ ನಾನು ಎಚ್ಚರದಲ್ಲಿಲ್ಲ, ತನ್ನಿದ್ದೆಯಲ್ಲಿ ಯಾವ ನಾನು ಇಲ್ಲ. ಅದರಿಂದ ನಾನು ನನಗೆ ಗೊತ್ತು ಏನೆಂದು, ನಾನು ನನಗೆ ನಾನೆಂಬುದಾಗಿ ಗೊತ್ತು ಎಂದು. ಆ ನಾನೆಂಬುದಾಗಿ ಯಾವುದು ಗೊತ್ತು ಹೇಳ್ತಾ ಇದ್ದೀವೋ ಅದೇ ತಪ್ಪು. ಅದಕ್ಕಾಗಿ ಹೇಳುವುದೇನೆಂದರೆ, ವ್ಯಕ್ತಿಗೆ ಅಜ್ಞಾನವಲ್ಲ, ವ್ಯಕ್ತಿತ್ವವೇ ಆತ್ಮದಲ್ಲಿ ಕಲ್ಪಿತ, ವ್ಯಕ್ತಿತ್ವವೇ ಆತ್ಮನ ಕುರಿತು ತಪ್ಪು ತಿಳುವಳಿಕೆ. ಆಯಿತಾ? ವ್ಯಕ್ತಿತ್ವವೇ ನಾನೆಂಬುದೇ ಆತ್ಮನ ಕುರಿತು ತಪ್ಪು ತಿಳುವಳಿಕೆ. ಇವನೇನು ಹೇಳ್ತಾರೆ, ನಾನು ಎಂಬುದಿದೆ ಅದಕ್ಕೆ ಅಜ್ಞಾನವಿದೆ ಎಂದು ಹೇಳ್ತಾರೆ. ನಾನೆಂಬುದಿದೆ ಅದಕ್ಕೆ ಅಜ್ಞಾನವಾಗುತ್ತದೆ, ಅದಕ್ಕೆ ಜ್ಞಾನವಾಗುತ್ತದೆ. ನಾನೆಂಬುದೊಂದಿದೆ ಅದಕ್ಕೆ ಅಜ್ಞಾನ ಉಂಟಾಗ್ತಾ ಇದೆ, ಅದಕ್ಕೆ ಜ್ಞಾನವಾಗುತ್ತದೆ, ಹೀಗೆ ಹೇಳ್ತಾ ಇದ್ದಾರೆ. ನಾನೆಂಬುದಕ್ಕೆ ಅಜ್ಞಾನವಿಲ್ಲ, ನಾನೆಂಬುದಕ್ಕೆ ಜ್ಞಾನವಾಗಲ್ಲ. ನಾನೆಂಬುದಕ್ಕೆ ಜ್ಞಾನವಾದರೆ ನಾನೇ, ನಾನು ಯಾರು, ನಾನು ಸತ್ಯವಾ? ನಾನೆಂಬ ಬುದ್ಧಿಯೇ ಮಿಥ್ಯೆ, ಅದೇ ತಪ್ಪು. ಅದರಿಂದ ನಾನೆಂಬ ಬುದ್ಧಿ, ನಾನೆಂಬ ವೃತ್ತಿ, ನಾನೆಂಬ ವೃತ್ತಿ, ನಾನೆಂಬ ಅನಿಸಿಕೆ, ನಾನೆಂಬುವ ಅನಿಸಿಕೆ ಇಲ್ಲದ ಅದು ನಿಜವಾದ ಆತ್ಮ. ಅದರಲ್ಲಿ ನಾನೆಂದು ಅನಿಸಿಕೆ ಇದೆಲ್ಲ ಅದೇ ಭ್ರಮ, ಅದೇ ಅಧ್ಯಾಸ, ಅದೇ ಜೀವಭಾವ, ಅದೇ ವ್ಯಕ್ತಿ. ನಾನು ಎಂದು ಅನಿಸುತ್ತಾ ಇದೆಲ್ಲ ಅದೇ ಜೀವಭಾವ. ಆ ಅನಿಸಿಕೆ ನಾನೆಂಬ ಅನಿಸಿಕೆ ಇಲ್ಲದ ತನ್ನಿದ್ದೆಯಲ್ಲಿದ್ದೇನೆ ನೋಡಿ. ಹಾಗೆ ನಾನೆಂಬುವ ಅನಿಸಿಕೆ ಇಲ್ಲದ ತನ್ನಲ್ಲಿ ನಾನೆಂಬ ಅನಿಸಿಕೆ ಇದೆಲ್ಲ ಅದೇ ಅಧ್ಯಾಸ, ಅದೇ ತಪ್ಪು ತಿಳುವಳಿಕೆ. ಈಗ ಗುರುಗಳೇನು ಹೇಳುವುದೇನೆಂದರೆ, ನಿಮಗೆ ಅಧ್ಯಾಸವನ್ನಿಟ್ಕೊಂಡೇ, ತಪ್ಪು ತಿಳುವಳಿಕೆಯನ್ನಿಟ್ಟುಕೊಂಡೇ ಎಲ್ಲ ನಡತೆ, ಎಲ್ಲ ಮಾತುಗಳು, ಎಲ್ಲ ಅನುಭವಗಳು, ಸುಖಗಳು, ದುಃಖಗಳು, ಯಾವುದೇ ಅನುಭವಗಳಾಗಲಿ, ಎಲ್ಲವೂ ನಾನೆಂಬುದು ಇಟ್ಟುಕೊಂಡೇ ನಡೆಯುತ್ತಾ ಇದೆ. ಅದೇ ಹೇಳಿದ್ದಾರೆ ಎರಡನೇ ವಾಕ್ಯ ನೋಡಿ, ಮೂರನೆಯದು, ಎತ್ರ ಎತ್ರ ಪ್ರಮಾಣ ಪ್ರವೃತ್ತಿ ತತ್ರ ತತ್ರ ದೇಹೇಂದ್ರಿಯಾದಿಷು ಅಹಮ್ಮಮಾಭಿಮಾನವತ ಏವ ತದಾಶ್ರಯತ್ವೇನ ಭಾವ್ಯಂ ಇತ್ಯೇತಾವತ್ತು ಮಯೋಕ್ತಂ. ನಾನು ಹೇಳಿದ್ದು ಇಷ್ಟೇ, ಯಾವಾಗ ಪ್ರಮಾಣ ಪ್ರವೃತ್ತಿ ಇದೆಯೋ, ನಾನು ಅದನ್ನು ತಿಳ್ಕೊಳ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ತಿಳ್ಕೊಳ್ತಾ ಇದ್ದೀನಿ, ಇಂಥ ಅನುಭವಗಳು ಎಲ್ಲೆಲ್ಲಿವೆಯೋ ಆವಾಗ ನಾನು ತಿಳ್ಕೊಳ್ತಾ ಇದ್ದೇನೆ ಎಂಬುದು ಒಂದು ನಾನೆಂಬ ತಿಳಿಯುವವನಿದ್ದಾನೆ, ಪ್ರಮಾತ, ಪ್ರಮಾತೃ ಇದ್ದಾನೆ. ತತ್ರ ತತ್ರ ಆ ಪ್ರಮಾತೃವಾಗಿದ್ದರೆ ಪ್ರಮಾಣಗಳನ್ನು ಬಳಸಿ ಪ್ರಮೇಯ ತಿಳ್ಕೊಳ್ತೀನಿ, ಅಂದರೆ ಯಾವುದೋ ಒಂದು ತಿಳ್ಕೊಳ್ತೀನಿ. ಆ ಈ ನೋಡಿ, ಕಣ್ಣಿನಿಂದ ನೋಡಿದ್ದರೆ ನಾನು ನೋಡ್ತಾ ಇದ್ದೇನೆ ಎಂದು ಒಬ್ಬನಿಗೆ ಅನಿಸುತ್ತದೆ, ನಾನು ಕೇಳ್ತಾ ಇದ್ದೇನೆ ಎಂದು ಅನಿಸುತ್ತದೆ. ಹಾಗೆ ತತ್ರ ತತ್ರ ದೇಹೇಂದ್ರಿಯಾದಿಷು ಅಹಮ್ಮಮಾಭಿಮಾನವತಃ ಏವ. ಅಹಮ್ಮಮಾಭಿಮಾನವತ ಎಂದರೆ ದೇಹದಲ್ಲಿ ನಾನು ಎಂದ ಅಭಿಮಾನ. ಇಂದ್ರಿಯಗಳು ಕಣ್ಣಿನಿಂದ ನೋಡುವಾಗ ನಾನು ನೋಡ್ತಾ ಇದ್ದೇನೆ ಎಂದು ಕಣ್ಣನ್ನು ನಾನು ಎಂದಿಟ್ಕೊಳ್ಳದೆ ನನಗೆ ತಿಳುವಳಿಕೆ ಆಗುತ್ತದೆ, ನೋಡ್ತಾ ಇದ್ದೇನೆ ಆಗುತ್ತದೆ. ಕಿವಿಯನ್ನು ನಾನು ಎಂದು ಅಭಿಮಾನ ಪಟ್ಕೊಳ್ಳದೆ ನಾನು ಕೇಳ್ತಾ ಇದ್ದೇನೆ ಆಗುತ್ತದೆ? ಆಗಲ್ಲ. ಅಂದರೆ ಏನು? ಇಂದ್ರಿಯಗಳು ನಾನು ಎಂದು ಅಭಿಮಾನ ಇಟ್ಕೊಂಡೇ ಮಾಡ್ತಾ ಇದ್ದಾನೆ. ಇಲ್ಲ, ತದಾಶ್ರಯತ್ವೇನ ಭಾವ್ಯಂ. ಆಶ್ರಯ ಅಂದರೆ ಇವುಗಳನ್ನು ಅಭಿಮಾನ ಪಡುವವನು ಎಂದರ್ಥ. ಆಶ್ರಯ ಅಂದರೆ ಅಭಿಮಾನ ಪಡುವವನು, ಇಂದ್ರಿಯಗಳನ್ನು ಅಭಿಮಾನ ಪಡುವವನು, ಮನಸ್ಸನ್ನು ಅಭಿಮಾನ ಪಡುವವನು, ಒಬ್ಬನಿರಬೇಕು. ಇವುಗಳನ್ನು ಅಭಿಮಾನ ಪಡುವವನಾದರೆ ಇಂದ್ರಿಯಗಳನ್ನು ಬಳಸಿ ಕಣ್ಣಿನಿಂದ ನೋಡುತ್ತಾನೆ. ಕಣ್ಣಿನಿಂದ ನೋಡಬೇಕೆಂದರೆ ಕಣ್ಣನ್ನು ಅಭಿಮಾನ ಪಡುವವನಿರಬೇಕು. ಕಿವಿಯಿಂದ ಕೇಳಬೇಕಾದರೆ ನಾನು ಕೇಳ್ತಾ ಇದ್ದೇನೆ ಎಂದು ಒಂದು ಆ ಕಿವಿಯ ಅಭಿಮಾನ ಅಂದರೆ ಜ್ಞಾನದ ಅಭಿಮಾನ.
ಕಣ್ಣಿನ ಅಭಿಮಾನ ಅಂದರೆ ಆ ನೋಟದ ಅಭಿಮಾನ, ನೋಟದ ಅಭಿಮಾನ ಅಂದರೆ ನೋಡ್ತಾ ಇದ್ದೇನೆ, ನಾನು ನೋಡ್ತಾ ಇದ್ದೇನೆ, ಈ ನೋಟ ನನಗೆ ಉಂಟಾಯಿತು, ಈ ನಿನಗೆ ತಿಳುವಳಿಕೆ ಆಯಿತಾ ಅಂದರೆ ಆಯಿತು, ನನಗೆ ತಿಳುವಳಿಕೆ ಆಯಿತು, ನನಗೆ ನೋಟ ಆಯಿತು, ನನಗೆ ಗೊತ್ತಾಗ್ತಾ ಇದೆ, ಆ ನಾನು ನಾನೆಂದಿಟ್ಟುಕೊಂಡು ನನಗೆ ಗೊತ್ತಾಗ್ತಾ ಇದೆ, ನನಗೆ ಗೊತ್ತಾಗ್ತಾ ಇದೆ ಎಂದು ಒಬ್ಬನಿರಬೇಕು. ಆ ಒಬ್ಬನು ಏನು ಮಾಡ್ತಾನೆ, ಕಣ್ಣಿನಿಂದ, ಇಂದ್ರಿಯಗಳಿಂದ, ಮನಸ್ಸಿನಿಂದ ಆಗುವ ಅರಿವುಗಳನ್ನೆಲ್ಲ ನಾನು ಪಡ್ಕೊಳ್ತಾ ಇದ್ದೇನೆ ಎಂದು ಒಂದನ್ನು ಒಂದು ಆಶ್ರಯ, ಆಶ್ರಯ ಅಂದರೆ ಈ ಜ್ಞಾನಗಳಿಗೆ ಒಂದು ಆಧಾರವಾಗಿದ್ದಾನೆ, ಇವುಗಳನ್ನು ಪಡ್ಕೊಂಡುವವನಾಗಿದ್ದಾನೆ, ಇವೆಲ್ಲ ನನಗೆ ಆಗುತ್ತಾ ಇವೆ ಎಂಬುದು ಒಂದು ಅಭಿಮಾನ ಇದೆ ನನಗೆ ಎಂದು. ನಾನು ಇದನ್ನು ತಿಳ್ಕೊಳ್ತಾ ಇದ್ದೇನೆ, ನಾನು ನೋಡ್ತಾ, ಎಮೋಷನ್ ಆಗಿದ್ದರೆ ನನಗೆ ದುಃಖ ಆಯಿತು, ಸುಖವಾದರೆ ನನಗೆ ಸುಖವಾಯಿತು, ನಾನು ಸುಖಿ, ನಾನು ದುಃಖಿ, ಭೋಕ್ತಾ ಎಂದು ಅನುಭವ ಇದೆಯಲ್ಲ, ಸುಖ ದುಃಖಗಳನ್ನು ಅನುಭವಿಸುವವನು. ನನಗೆ ಸುಖವಾಯಿತು, ನನಗೆ ದುಃಖ ಆಯಿತು, ಅಬ್ಬಾ ನಾನು ದುಃಖಿ ಎಂದು ಅನಿಸುತ್ತೆ, ನಾನು ದುಃಖಿ ದುಃಖಿ ಅನಿಸುತ್ತೆ. ಒಂದು ತಿಳ್ಕೊಂಡ್ರೆ ಹಾ ನನಗೆ ಗೊತ್ತಾಯಿತು, ನನಗೆ ಗೊತ್ತಿಲ್ಲ ಅಂದರೆ ನನಗೇನು ಗೊತ್ತಾಗ್ತಾ ಇಲ್ಲ, ಮನಸ್ಸು ತೋರಿಸ್ತಾ ಇಲ್ಲ. ಅಂದರೆ ಜ್ಞಾನಗಳನ್ನು ಪಡ್ಕೊಳ್ಳುವವನು ನಾನು ಎಂದು, ಕರ್ಮಗಳನ್ನು ಮಾಡುವವನು ನಾನು ಮಾಡ್ತಾ ಇದ್ದೇನೆ ಎಂದು ಒಂದು ನಾನು, ಅನುಭವಗಳಿಗೆ ನಾನು, ಈ ಇಂದ್ರಿಯಗಳ ಮನಸ್ಸುಗಳ ಅನುಭವಗಳನ್ನು ಜ್ಞಾನಗಳನ್ನೆಲ್ಲ ತನಗೆ ಸೇರಿಸಿಕೊಂಡಿರುವಂಥ ಒಬ್ಬನಿರುತ್ತಾನೆ, ಆ ಒಬ್ಬನೇ ಅಹಂಬುದ್ಧಿ. ಅದೇ ಅಧ್ಯಾಸ. ಅಧ್ಯಾಸ ಅಂದರೆ ಅದು ತಪ್ಪು ತಿಳುವಳಿಕೆ, ಏಕೆಂದರೆ ಆತ್ಮದ ನಿಜ ಸ್ವರೂಪದಲ್ಲಿ ಅದಿಲ್ಲ, ಅದನ್ನು ಇಟ್ಟುಕೊಂಡೇ ವ್ಯವಹಾರ ನಡೆಯುತ್ತಾ ಇದೆ ಅಲ್ಲವೇ. ಆ ನಾನೆಂಬುದು ಇಟ್ಟುಕೊಂಡೇ ವ್ಯವಹಾರ ನಡೆಯುತ್ತಾ ಇದೆ. ನಾನು ತಿಳ್ಕೊಳ್ತಾ ಇದ್ದೇನೆ, ನಾನು ನೋಡ್ತಾ ಇದ್ದೇನೆ, ನನಗೆ ಗೊತ್ತಾಯಿತು, ಆ ನಾನೆಂಬುದು ಇಟ್ಟುಕೊಂಡೇ ಮಾಡ್ತಾ ಇದ್ದಾನೆ. ಈ ನಾನೆಂಬುದು ಇನ್ನು ಸ್ವಲ್ಪ ಇದೆ. ಈ ನಾನೆಂಬುದು ಯಾವಾಗ ಶುರುವಾಗ್ತದೆ ಹೇಳಿದ್ದೀವಲ್ಲ, ಎಚ್ಚರ ಶುರುವಾಗುವುದು ಯಾರೂ ನೋಡಲಿಲ್ಲ. ಈ ನಾನೆಂಬುದು ಯಾವಾಗ ಶುರುವಾಗ್ತದೆ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನೆಂಬುದಿಟ್ಟುಕೊಂಡೇ ಅವಸ್ಥೆ, ಎಚ್ಚರ ಅವಸ್ಥೆ, ಕನಸಿನ ಅವಸ್ಥೆ. ನಾನೆಂಬುದಿಟ್ಟುಕೊಂಡೇ ದೇಶ ಕಾಲ, ಅದರಿಂದ ದೇಶಕಾಲದಲ್ಲಿ ಯಾವಾಗ ಶುರುವಾಯಿತು ಹೇಳೋಕ್ಕಾಗಲ್ಲ, ಅದು ಅನಾದಿ. ಅನಾದಿ ಅಂದರೆ ಏನು, ಎಂದಿಗೂ ನೋಡಿದ್ದರೂ ನಾನೆಂಬುದಿದೆ ಅಷ್ಟೇ, ಎಂದಿಗೂ ನೋಡಿದ್ದರೂ ನಾನೆಂಬ ರೂಪವಾಗೇ ಇದ್ದೇನೆ, ಯಾವಾಗ ಎಂದು ಹೇಳೋಕ್ಕಾಗಲ್ಲ. ಅಂದರೆ ಕಾಲದಲ್ಲಿ ಯೋಚಿಸೋಕ್ಕೇ ಆಗಲ್ಲ, ಎಂದಿಗೂ ನೋಡಿದರೂ ನಾನೆಂಬ ರೂಪ ಇದೆ, ನಾನೆಂಬುವುದು ಇದೆ, ಎಂದಿಗೂ ನೋಡಿದರೂ ಇದೆ ಅನಿಸುವುದೇ ನಾನು ಅಷ್ಟೇ ಹೊರತು, ನಾನೆಂಬುದು ಹಿಂದೆ ಯಾವಾಗಿನಿಂದಲೋ ಇದೆ ಅಂದರೆ ಅನಾದಿ ಕಾಲದಿಂದ ಇದೆ ಎಂದು ಕಾಲದಲ್ಲಿ ಹಾಗೆ ನೋಡಬೇಡಿ. ಕಾಲವೇ ನಾನು ಇಟ್ಕೊಂಡರೆ ಕಾಲ ತೋರ್ತದೆ, ಅದು ನೋಡಿ. ನಾನು ಯಾವಾಗಿನಿಂದ ಇದೆ ಎಂದು ಪ್ರಶ್ನೆ ತಪ್ಪೇಕೆ ಆಗ್ತದೆ, ಈ ವಿಷಯ ಸ್ವಲ್ಪ ಯೋಚನೆ ಮಾಡಬೇಕು, ನಾಳೆ ಹೇಳೋಣ. ನಾನೆಂಬುದು ಯಾವಾಗಿನಿಂದ ಇದೆ ಅಂದರೆ, ಯಾವಾಗ ಅಂದರೆ ನೀವು ಕಾಲದಲ್ಲಿ ನಾನು ಯಾವಾಗ ಶುರುವಾಯಿತು ನೋಡುವಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಅಂದರೆ ಏನು, ಕಾಲದಲ್ಲಿ ನಾನೆಂಬುದು ಯಾವಾಗ ಇದೆ ಅಂದರೆ ಕಾಲಾನುಭವವೇ ನನಗಿದೆ, ನಾನೆಂಬ ಬುದ್ಧಿಗೆ ಕಾಲಾನುಭವ ಇದೆ, ಅದರಿಂದ ಕಾಲದಲ್ಲಿ ನಾನು ಬುದ್ಧಿಯನ್ನು ನೋಡೋಕ್ಕಾಗಲ್ಲ. ಯಾಕಂದರೆ ಕಾಲು ನಾನು ಬುದ್ಧಿ ಎರಡು ಒಂದೇ, ನಾನಿದ್ದರೆ ಕಾಲಬುದ್ಧಿ ಇರುತ್ತದೆ, ನಾನಿದ್ದರೆ ಕಾಲಬುದ್ಧಿ, ನಾನಿಲ್ಲದಿದ್ದರೆ ಕಾಲಬುದ್ಧಿ ಇಲ್ಲ. ಅದರಿಂದ ನಾನು ಕಾಲಬುದ್ಧಿಗೆ ಒಂದೇ ಅರ್ಥ. ಪೇಪರಿಗೆ ಈ ಪಕ್ಕ ಎರಡು ಸೈಡ್ ಇರುತ್ತದೆ ನೋಡಿ, ಈ ಸೈಡ್ ಇದ್ದರೆ ಈ ಸೈಡ್ ಇರುತ್ತದೆ, ಈ ಸೈಡ್ ಇದ್ದರೆ ಇದು ಒಂದು ಸೈಡ್ ಇಟ್ಕೊಂಡು ಆ ಸೈಡ್ ನಂತರ ಬರುತ್ತದೆ. ಪೇಪರ್ ಅಂದರೆ ಎರಡು ಸೈಡ್ ಅಷ್ಟೇ, ಈ ಒಂದು ಸೈಡ್ ಇಟ್ಕೊಂಡು, ನಾನೆಂಬುದಕ್ಕೆ ಕಾಲ, ಕಾಲಕ್ಕೆ ನಾನು, ಎರಡು ಒಂದಿದ್ದು ಇನ್ನೊಂದು ಇರುವುದು, ಇನ್ನೊಂದು ಬಿಟ್ಟು ಬಿಡುವುದು ಹಾಗಿರಲ್ಲ, ಎರಡು ಒಟ್ಟಿಗೆ ಇರುತ್ತವೆ. ನಿಜವಾಗಿ ಎರಡೆಂದು ಹೇಳೋಕ್ಕಾಗಲ್ಲ, ಒಂದಕ್ಕೆ ಎರಡೆಂದು ಹೆಸರು. ಅದರಿಂದ ನಾನಿದ್ದರೆ ಕಾಲ, ಅದರಿಂದ ನಾನು ಯಾವಾಗ ಶುರುವಾಯಿತು ಪ್ರಶ್ನೆಗೆ ಅರ್ಥವೇ ಇಲ್ಲ. ಏಕೆಂದರೆ ಅಂದರೆ ನಾನು ಕಾಲದಲ್ಲಿ ನೋಡಬೇಕಂದರೆ ನಾನು ಇಟ್ಕೊಂಡ್ರೆ ಕಾಲ ಕಂಡು ಬರ್ತದೆ. ಅಂದರೆ ನನ್ನಲ್ಲಿ ನಾನು ಶುರು ಅಂದರೆ ಹೇಗರ್ಥ, ನಾನೇ ನಾನು, ನನಗೆ ನನ್ನನ್ನು ನೋಡುವುದು ನಾನೇ ನೋಡೋಕ್ಕಾಗಲ್ಲ, ಯಾವಾಗ ಶುರುವಾಗಿದ್ದೆ ಅಂದರೆ ನನ್ನನ್ನು ನೋಡೋಕ್ಕಾಗಲ್ಲ, ಅದರಿಂದ ಪ್ರಶ್ನೆ ತಪ್ಪಾಗ್ತದೆ. ನಾನು ಇನ್ನೊಂದು ಶುರುವಾಗುವುದನ್ನು ನೋಡ್ತೀನಿ. ಮಿಕ್ಕ ಜನರು ಹೊರಗಿನಿಂದ ಹೊಳೆನರಸೀಪುರಕ್ಕೆ ಬಂದರೆ, ನಾನು ನೀವು ಎಲ್ಲಿಂದ, ನೀವು ಯಾವಾಗ ಬಂದಿದ್ದೀರಿ ಅಂದರೆ ಬೆಂಗಳೂರಿನಿಂದಲೋ ಯಾವಾಗ ಮೈಸೂರಿನಿಂದಲೋ ನಿನ್ನೆ ಬಂದೆ ಮೊನ್ನೆ ಬಂದೆ ಹೇಳ್ತಾನೆ. ಇಲ್ಲೇ ಹುಟ್ಟಿ ಬೆಳೆದಿರುವವ್ರಿಗೆ ನೀವು ಯಾವಾಗ ಬಂದಿದ್ದೀರಿ ಅಂದರೆ ಯಾವಾಗ ಅಂದರೆ ಅದೇ ಹೇಳಿ, ನೀವು ಯಾವಾಗ ಬಂದಿದ್ದು ಹೇಳು, ಎಷ್ಟು ವರ್ಷ ಹಿಂದೆ ನೆನಪಿಸ್ಕೊ, ಎಷ್ಟು ವರ್ಷ ಹಿಂದೆ ನೀವು ಹೊಳೆನರಸೀಪುರಕ್ಕೆ ಬಂದಿದ್ದು ನೆನಪಿಸ್ಕೊ. ಎಷ್ಟು ನೋಡಿದ್ದರೂ ಯಾವಾಗಿಂದ ಹೇಳೋಕ್ಕಾಗ್ತಾ ಇಲ್ಲ, ಆ ಸುಳ್ಳು ಹೇಳ್ತಾ ಇದ್ದೀವಿ ಹೇಳಿ ನೆನಪಿಸ್ಕೊ. ಅಥವಾ ನಿಮ್ಮ ಅಪ್ಪ ನನ್ನ ಕೇಳಿ ಯಾವಾಗ ಬಂದಿದ್ದು, ನಾನು ಬರೋದೇ ಇಲ್ಲ, ನೀನು ಬರೋದಿದ್ದರೆ ಹೇಗಿರ್ತೀವಿ, ನಾನು ಹುಟ್ಟಿದ್ದೇ ಇಲ್ಲಿ. ಅಂದರೆ ನನಗೆ
ನನಗೆ ಮಿಕ್ಕದ್ದು ಬರುತ್ತದೆ ಹೊರತು ನಾನೇ ಬರುವುದೇನು, ನನಗೆ ಮಿಕ್ಕದ್ದೆಲ್ಲ ಬರುತ್ತದೆ. ಅದರಿಂದ ನನ್ನ ಶುರುವಾಗುವುದು ನಾನು ನೋಡೋಕ್ಕಾಗಲ್ಲ. ಅದರಿಂದ ಅಹಂ ಬುದ್ಧಿ ಅನಾದಿ. ಈ ಜೀವಬುದ್ಧಿ ಅಥವಾ ಈ ಅಧ್ಯಾಸ, ಈ ತಪ್ಪು ತಿಳುವಳಿಕೆ, ಇದು ನೋಡಿ, ಈ ತಪ್ಪು ತಿಳುವಳಿಕೆ ಯಾವಾಗ ಆಗುತ್ತದೆ, ಇದು ಒಂದು ಪಾಯಿಂಟ್ ಹೇಳೋಣ, ಅದು ನಾಳೆ ಹೇಳ್ತೀನಿ. ತಪ್ಪು ಯಾವಾಗ ಶುರುವಾಗ್ತದೆ? ತಪ್ಪು ಶುರುವಾಗಿದ್ದಲ್ಲ ಈ ಅಧ್ಯಾಸ, ತಪ್ಪು ತಿಳುವಳಿಕೆ, ನಾನೆಂಬ ತಪ್ಪು ತಿಳುವಳಿಕೆ ಯಾವಾಗ ಶುರುವಾಗುತ್ತದೆ, ಹೇಗೆ ಹುಟ್ಟುತ್ತದೆ? ಈ ಎರಡು ಪಾಯಿಂಟ್ಗಳು ತುಂಬ ಒಳ್ಳೆಯ ಪಾಯಿಂಟ್ಗಳು. ನಾಳೆ ನಾನು ಮರ್ತು ಹೋಗ್ತೀನೋ ಏನೋ, ಹೇಗೆ ನೆನಪಿಟ್ಕೊಂಡ್ರೆ ನಾಳೆ ಆಗುತ್ತದೆ. ಅಧ್ಯಾಸದ ಉತ್ಪತ್ತಿ ಅಲ್ಲ, ಆದಿ, ಈ ಎರಡು ನಾಳೆ ಹೇಳ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.